जैसा कि आप सब लोग जानते हैं, हम लोग पिछले 6 महीने से साथ में काम कर रहे हैं, नेशनल कोऑपरेटिव यूनियन ऑफ इंडिया और आर्ट ऑफ लिविंग संस्था, जिससे कि 5 राज्यों में 500 मल्टीपर्पज कोऑपरेटिव सोसाइटी 500 गांव में हम बना पाए, और उसके पहले फेज में अभी 112 विलेजेस में कोऑपरेटिव्स के मेंबर्स हमने सिलेक्ट कर लिए हैं, और बायलॉज बनाने का काम भी मेरे ख्याल से कंप्लीट हो चुका है, और ऑनलाइन रजिस्ट्रेशन की प्रक्रिया हम सेंट्रल लेवल पे आर्ट ऑफ लिविंग और एनसीआई मिलके हम एप्लीकेशन का प्रोसेस शुरू करेंगे। ಎಲ್ಲರಿಗೂ ನಮಸ್ಕಾರ. ಅವರು ಸುಮಿತ್ ಅವರು ಅವರು ಅವ್ರು ಹೇಳಿದ್ರು, ಈವರೆಗೂ 6 ತಿಂಗಳಿಂದ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಜೊತೆಯಲ್ಲಿ ಜೋಡಿಸ್ಕೊಂಡು ಒಟ್ಟಾರೆ 5 ರಾಜ್ಯದಲ್ಲಿ 500 ಫಸ್ಟ್ ಫೇಸ್ ಅಲ್ಲಿ ಕೋಆಪರೇಟಿವ್ ಸೊಸೈಟಿ ಮಾಡ್ಬೇಕಂತಿದ್ದೀವಿ. ಈಗ ಕರ್ನಾಟಕದಲ್ಲಿ ಈಗ 108 ಕೋಆಪರೇಟಿವ್ ಸೊಸೈಟಿ ಆಲ್ರೆಡಿ ಮಾಡಿದ್ದೀರಿ ನೀವು, ಆದರೂ ಅದ್ರ ಯಶಸ್ವಿ ಆಗಿದೆ ನೀವೆಲ್ಲ ಮಾಡಿದ್ದು ನಿಮ್ಮ ಇದರಿಂದ. ಅದರಿಂದ ಈಗ ನಾವು ಬೈಲಾಸ್ ಕೂಡ ನಿಮ್ದು ಎಲ್ಲ ರೆಡಿ ಮಾಡಿದ್ದೀರಿ ತಾವು ಎಲ್ಲ ಅಂತ ಹೇಳ್ತಾ ಇದ್ದಾರೆ. आप लोग कोऑपरेटिव्स के बारे में वैसे तो बताया होगा आर्ट ऑफ लिविंग की टीम ने भी, लेकिन मैं शॉर्ट में समझने के लिए, अगर आपके गांव में स्वयं सहायता समूह होंगे, आपके गांव में ग्राम पंचायत है, अगर ये दो संगठन को आप समझते हैं तो कोऑपरेटिव आप आराम से समझ जाएंगे। जैसे ग्राम सभा, ग्राम पंचायत में ग्राम सभा होती है, ग्राम पंचायत होती है किसी भी गांव में। तो ग्राम पंचायत मतलब कि इलेक्टेड मेंबर्स, हमारे जो गांव के लोग हैं वो सब ग्राम सभा के मेंबर होते हैं। जस्ट बिकॉज आपका वहां पे घर है, आप वहां के नागरिक हैं, आप ग्राम सभा के मेंबर हो जाते हैं, लेकिन डे टू डे फंक्शनिंग के लिए हम एक पंचायत इलेक्ट करते हैं जहाँ सरपंच उप सरपंच होता है और वार्ड पंच होते हैं। तो वही स्वयं सहायता समूह में आप देखेंगे तो वहां पे कुछ लोग इकट्ठा होके काम करते हैं इनकम जनरेशन एक्टिविटीज के लिए और सेविंग के लिए, और अगर हमको अगर जरूरत पड़ती है किसी काम के लिए, सपोज अगर हमारे हेल्थ केयर एजुकेशन के लिए कोई रिक्वायरमेंट होती है उसके लेन देन के लिए भी हमको वहां से एक लोन और पैसा मिल जाता है। इन दोनों स्ट्रक्चर को अगर मिला के देखेंगे तो जो कोऑपरेटिव सोसाइटी है उसमें ग्राम सभा के जैसे एक मेंबर्स की सभा होती है। सपोज आपके गाँव में 3,000 4,000 मेंबर हैं, वो कितने भी लोग इसमें मेंबर हो सकते हैं, कोई इसमें अपर लिमिट नहीं है। और हम अपने डे टू डे फंक्शनिंग के लिए एक बोर्ड चुनते हैं जिसमें डायरेक्टर्स होते हैं और उसके चेयरपर्सन वाइस चेयरपर्सन होते हैं, जैसे गांव में सरपंच और उप सरपंच होते हैं। और एसएचजी के जैसे इसमें हम सेविंग करते हैं क्योंकि ये पीपल ओन्ड ऑर्गेनाइजेशन है। पंचायत जो है वो गवर्नमेंट ओन्ड होता है, ये पीपल ओन्ड कम्युनिटी ड्रिवन ऑर्गेनाइजेशन है जहाँ पे हम सेविंग करते हैं और लेंडिंग करते हैं, वो पैसा फिर रिकवर करते हैं और रिकॉर्ड कीपिंग हम रखते हैं। ಈಗ ನೀವು ನೋಡೋ ಸಾಧಾರಣವಾಗಿ ಏನಾಗುತ್ತೆ, ನಿಮ್ಮ ಹಳ್ಳಿಯಲ್ಲಿ ಸ್ವಸಹಾಯ ಸಂಘ ಇದೆ, ಗ್ರಾಮ ಪಂಚಾಯತಿ ಇದೆ, ಗ್ರಾಮ ಪಂಚಾಯತಿ ಮತ್ತು ಸ್ವಸಹಾಯ ಸಂಘ ಮೆಂಬರ್ಸ್ ಕೂಡ್ಕೊಂಡ್ರು, ಅವರು ಅಲ್ಲಿ ಸಂಘದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಸ್ವಸಹಾಯ ಸಂಘದಲ್ಲಿ ಮಾಡಿಕೊಂಡ್ರು, ಅವರು ಬೇರೆ ಕಡೆಯಿಂದ ಸಾಲ ತಗೊಂಡು ಲೆಡ್ಡಿಂಗ್ ಎಲ್ಲ ಮಾಡ್ತಾರೆ. ಹಾಗೆ ಗ್ರಾಮ ಪಂಚಾಯತಿಯಲ್ಲಿ ಏನಾಗುತ್ತೆ, ಎಲ್ಲರೂ ಓಟ್ ಹಾಕ್ತಾರೆ, ಆ ವಾರ್ಡ್ ಪ್ರಕಾರ ಓಟ್ ಹಾಕ್ತಾರೆ, ಜನಗಳು ಸಹಕಾರದಿಂದ ಎಲ್ಲರಿಗೂ ಓಟ್ ಬರುತ್ತೆ, ಎಲೆಕ್ಟೆಡ್ ಆಗ್ತಾರೆ. ಎಲೆಕ್ಟೆಡ್ ಆದ್ರಲ್ಲಿ ಅಲ್ಲಿ ಗ್ರಾಮ ಪಂಚಾಯತಿಯ ಒಬ್ರು ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳನ್ನೆಲ್ಲ ಮಾಡ್ತಾರೆ ಅವರು. ಆದ್ರೆ ಅದರಲ್ಲಿ ಏನಾಗುತ್ತೆ, ಇವರು ಡಿಸೈಡ್ ಮಾಡ್ತಾರೆ ನಿಮ್ಗೆ ಏನ್ ಬೇಕು ಏನ್ ಬೇಡ ಅನ್ನೋದ್ರ ಬಗ್ಗೆ ಡಿಸೈಡ್ ಮಾಡ್ತಾರೆ. ಇದ್ರಲ್ಲಿ ಹಾಗಲ್ಲ, ಈ ಈ ಕೋಆಪರೇಟಿವ್ ಸೊಸೈಟಿ ಅದು ಸಪರೇಟ್ ಆಗಿರುತ್ತೆ. ಯಾಕಂದ್ರೆ ಅದರಲ್ಲೂ ಕೂಡ ನಿಮ್ಗೆ ಬೇಕಾಗಿದ್ದು ಅನುಕೂಲಗಳನ್ನ ಸರ್ಕಾರ ಅಲ್ಲಿ ಗ್ರಾಮ ಸಭೆಯಲ್ಲಿ ಮಾತಾಡ್ಕೊಂಡು ಚರ್ಚೆ ಮಾಡ್ಕೊಂಡು ಮಾಡ್ತಾರೆ. ಅದೇ ತರ ಇಲ್ಲಿ ಏನಾಗುತ್ತೆ ಅಂದ್ರೆ, ನೀವು ಕೋಆಪರೇಟಿವ್ ಸೊಸೈಟಿ ಮಾಡಿದ್ರಿ, 1,000 ಮೆಂಬರು ಆಕ್ಟಿವ್, ಎಷ್ಟು ಜನ ಮೆಂಬರ್ ನ ನೀವು ಮಾಡಿದಿರೋ ಅವರು ಆಕ್ಟಿವ್ ಆಗಿರ್ತಾರೆ. ಆಕ್ಟಿವ್ ಆಗಿದ್ದು ಏನ್ ಮಾಡ್ತಾರೆ, ನಿಮ್ಗಲ್ಲಿ ಬೇಕಾಗಿರೋದು ಸಾಲ ಕೊಡೋದಾಗ್ಲಿ ಸಾಲ ತಗೊಳ್ಳೋದಾಗ್ಲಿ ಅದನ್ನ ಮಾಡೋದು, ಮತ್ತೆ ಅಲ್ಲಿಯ ಡೆವಲಪ್ಮೆಂಟ್ ಗೆ ಇನ್ನೇನ್ ಬೇಕು ಅದ್ರ ಬಗ್ಗೆ ಚರ್ಚೆ ಮಾಡಿ ನೀವೇ ಮಾಡ್ಕೊಳ್ಳುವಂತ ಒಂದು ಅದ್ಭುತವಾದ ಒಂದು ಯೋಜನೆ ಇರುತ್ತೆ. ಕೋಆಪರೇಟಿವ್ ಸೊಸೈಟಿ ಅದಕ್ಕೆ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಈಗ ಗ್ರಾಮ ಪಂಚಾಯತಿಯಲ್ಲಿ ಕಿಂತ ಅಭಿವೃದ್ಧಿ ಆಗಿ ವ್ಯತಿರಿಕ್ತವಾಗಿರುತ್ತೆ. ಯಾಕಂದ್ರೆ ನೀವೇ ಸೇರ್ಕೊಂಡು ನೀವು ಮಾಡ್ತಾ ಇರೋದು, ನೀವೆಲ್ಲರೂ ಸೇರ್ಕೊಂಡು 1,000 ಮೆಂಬರ್ಸ್ ಎಲ್ಲ ಸೇರ್ಕೊಂಡು ಏನೇನು ಆಗ್ಬೇಕು ಹೇಗಾಗ್ಬೇಕು ಇದನ್ನೆಲ್ಲ ನೀವು ತಿಳ್ಕೊಂಡು ಅದರ ಪ್ರಕಾರ ನೀವು ಕಾರ್ಯಕ್ರಮಗಳನ್ನ ಹಾಕೊಳ್ತೀರಿ. ಎಸ್ और जैसा कि आप लोग जानते हैं, आप लोग अलग अलग फील्ड में काम कर रहे हैं, कोई डेयरी का काम कर रहा होगा, कोई फार्मिंग का काम कर रहा है, कोई फिशरीज में होगा, तो
तो कोई भी व्यवसाय जब हम शुरू करते हैं तो उसको व्यवसाय को चलाने के लिए, कहीं से लोन लेने के लिए, इनकम टैक्स के जो कंप्लायंस है, या हमको व्यवसाय को आगे बढ़ाना है, इन सब के लिए एक लीगल एंटिटी की जरूरत पड़ती है। लीगल एंटिटी मतलब आपको कहीं ना कहीं रजिस्ट्रेशन कराना पड़ता है। तो रजिस्ट्रेशन हम करा सकते हैं एज अ कंपनी जो फॉर प्रॉफिट होती है, और वहां पे 2-3 मेंबर होते हैं जो उनके फाउंडर, चेयरपर्सन, फाउंडर जो भी उनके मेंबर्स होते हैं, और वो लाइफ लॉन्ग मेंबर होते हैं उसके। तो एक बार जो कंपनी बन गई, अगर मैं फाउंडर चेयरपर्सन हूँ तो लाइफ लॉन्ग में रहूंगा, और बाकी जो लोग होंगे एज एन एम्प्लॉय काम करते हैं। वैसे ही अगर आपको कोई सामाजिक संस्था या कोई सामाजिक उद्देश्य से काम करना है, तो आप एनजीओ एक्ट, मतलब सोसाइटी एक्ट 1860, या जो स्टेट का ट्रस्ट है उसके तहत आप रजिस्टर करते हैं। तो वहां पे क्या है, आपकी गतिविधियां ज्यादातर सामाजिक, पर्यावरण के लिए, मानव कल्याण के लिए, बहुत सारे जो सोशल ऑब्जेक्टिव्स हैं उनके लिए होती है। तो वो नॉट फॉर प्रॉफिट हम बोलते हैं। कोऑपरेटिव संस्था जो है, ये इन दोनों का एक तरह से एक बहुत अच्छा बैलेंस है, क्योंकि यहाँ पे वेलफेयर भी है, जो हमारे मेंबर जुड़े हुए हैं उनका कल्याण भी है, उनका सोशियो इकोनॉमिक अपलिफ्टमेंट भी है, बट उसके साथ में उनका जो प्रॉफिट होता है वो मेंबर में वो डिस्ट्रीब्यूट कर सकते हैं एज अ डिविडेंड साल के बाद में। तो इस तरह से जो आप देखेंगे कि कोऑपरेटिव सोसाइटी जो होती है वो कंपनी या एनजीओ से इस मामले में अलग है कि यहाँ पे प्रॉफिट भी है, मतलब प्रॉफिटियरिंग नहीं है, प्रॉफिट है, प्रॉफिट ऑफ द मेंबर, और वेलफेयर भी है। और दूसरी बड़ी बात यह है कि यहाँ पे जो जो टॉप लीडरशिप है वो इलेक्टेड होती है। आपके एनजीओ में या आपके कंपनी में हमेशा जो एक बार जो इलेक्टेड जो फाउंडर पर्सन हो जाता है वो उसको गवर्न करता है, लेकिन यहाँ पे आपका फॉर प्रॉफिट, फॉर वेलफेयर और मेंबर ड्रिवन, मेंबर ओन्ड ये एंटिटी होती है। ಈಗ ನಿಮ್ಮ ಹಳ್ಳಿಯಲ್ಲಿ ಕೃಷಿಕರು ಇರ್ತಾರೆ, ಇಲ್ಲ ಡೈರಿ ಮಾಡ್ಕೊಂಡಿರ್ತಾರೆ, ಇನ್ನೊಂದು ವ್ಯಾಪಾರ ಮಾಡ್ಕೊಂಡಿರ್ತಾರೆ, ಅದಕ್ಕೇನ್ ಬೇಕು? ಒಂದು ರಿಜಿಸ್ಟ್ರೇಷನ್ ಮಾಡಬೇಕು, ಬ್ಯಾಂಕಿಗೆ ಹೋಗ್ಬೇಕು, ಸಾಲ ತಗೋಬೇಕು, ಸಾಲ ತಗೊಂಡ ನಂತರ ಅದನ್ನ ಬಡ್ಡಿ ಕೊಡಬೇಕು, ಬಂದಂತ ಲಾಭ ನಿಮ್ಗೆ ಆಗಿರುತ್ತೆ. ಇದ್ರಲ್ಲಿ ಹಾಗಲ್ಲ, ಕೋಆಪರೇಟಿವ್ ಸೊಸೈಟಿಲಿ ಸಾವಿರಾರು ಜನ ಇರ್ತೀವಿ. ನೀವು ಕೋಆಪರೇಟಿವ್ ಸೊಸೈಟಿಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀರಿ, ದೊಡ್ಡ ದೊಡ್ಡ ಯೋಜನೆಗಳನ್ನ ಹಾಕೋಬಹುದು. ಯೋಜನೆಗಳ ಹಾಕೊಂಡ ನಂತರ ಅದರಲ್ಲಿ ಸಾಕಷ್ಟು ಲಾಭ ಬರುತ್ತೆ. ಆ ಲಾಭ ಏನಾಗುತ್ತೆ, ಲಾಭ ಕೋಆಪರೇಟಿವ್ ಸೊಸೈಟಿಲಿ ಇರುತ್ತೆ. ಅದನ್ನ ನೀವು ಎಲ್ಲರಿಗೂ, ನಿಮ್ಮ ಎಷ್ಟು ಜನ ಮೆಂಬರ್ ಇರ್ತಾರೆ, ಆ ಲಾಭವನ್ನ ಆ ಮೆಂಬರ್ಗೆ ಹಂಚ್ಕೋಬಹುದು, ಡಿವಿಡೆಂಡ್ ಆಗಿ ಹಂಚ್ಕೊಳ್ಳೋದು. ಅಲ್ಲಿ ಏನಾಗುತ್ತೆ, ಯಾರೋ ಒಬ್ರು ಇಂಡಿವಿಜುವಲ್ಗೆ ಇಲ್ಲ ಯಾರೊಬ್ರು ಶೇರ್ ಹೋಲ್ಡರ್ಸ್ಗೆ ಸಿಗುವಂತದ್ದು. ಇದು ಹಾಗಲ್ಲ, ಇದು ಎಲ್ಲರಿಗೂ, ಪ್ರತಿಯೊಬ್ರು ಯಾರ್ಯಾರು ಮೆಂಬರ್ ಆಗಿರ್ತಾರೆ ಪ್ರತಿಯೊಬ್ಬರಿಗೂ ಇದರಲ್ಲಿ ಅನುಕೂಲ ಇರುತ್ತೆ, ಲಾಭ ಇರುತ್ತೆ. ಇದ್ರಗೋಸ್ಕರ ಈ ಕೋಆಪರೇಟಿವ್ ಸೊಸೈಟಿಯಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಸರ್ಕಾರದ ಹಾಗೆ ಆಗಿರುತ್ತೆ. ಇದು ಒಂದು ಸರ್ಕಾರದ ಒಂದು ಕಾರ್ಯಕ್ರಮ ತರ, ಎಲ್ಲರೂ ಜೊತೆ ಸೇರಿ ಗ್ರಾಮ ಪಂಚಾಯತಿಯಲ್ಲಿ ಜೊತೆ ಸೇರಿ ಮಾಡುವಂತ ಒಂದು ಕಾರ್ಯಕ್ರಮ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ಇದನ್ನ ನಾವು ಮಾಡಿದಾಗ ನಮ್ಮ ಈ ಯೋಜನೆಯಲ್ಲಿ ಏನೆಲ್ಲ ಮಾಡ್ಕೋಬಹುದು, ನೀವು ಮಾಡಿದಿರಲ್ಲ ಏನೆಲ್ಲ ಮಾಡ್ಕೋಬಹುದು, ಅದು ಬಂದಂತ ಲಾಭ ಎಲ್ಲ ಎಲ್ಲರೂ ಈಕ್ವಲ್ ಆಗಿ ಪಾಲಾಗಿರುತ್ತೆ. ಒಂದು ಶೇರಿಗೆ ಎಷ್ಟು ಅಂತ ಒಂದು ಡಿವಿಡೆಂಡ್ ಇರುತ್ತೆ, ಅದಕ್ಕೆ ಎಲ್ಲರಿಗೂ ಪಾಲಾಗಿರುತ್ತೆ. दूसरा इसका बेनिफिट ये है सुमित जी, जो सुमित जी एक सोसाइटी एक्सक्यूज मी सुमित जी एक मिनट. आई थिंक आपका जो जूम का लिमिट है वो 100 ही है, क्योंकि बहुत लोग ड्रॉप आउट हो रहे हैं, मैसेज आ रहे हैं कि वो लोग नहीं ज्वाइन कर पा रहे हैं. अभी तो मुझे नहीं लगता बढ़ा सकते हैं. एनीवे वी विल हैव अनदर बैच देन. क्योंकि उधर थोड़ा नेटवर्क का इश्यू है गांव में थोड़ा. नहीं नहीं नागराज जी, नेटवर्क तो इश्यू होगा, लेकिन ऐसे भी लिमिट ही 100 है, तो लोग ज्वाइन ही नहीं कर पा रहे हैं. 100 ऑलरेडी पहुंच चुका है. ओए ओए हाँ, ओ ऐसा रे. सत्येंद्र जी, इसको अभी हम वापस एक बार ऐड हो सकते हैं क्या सब लोग? एक्चुअली कुछ टेक्निकल इशू था, इन्होंने जूम मीटिंग उसमें किया है, तो उसमें 100 की लिमिट है, जस्ट मैंने चेक किया टेक्निकल टीम से। तो अगर हम लॉग आउट करके लॉग इन करेंगे वापस, तो दूसरा लिंक हमको क्लिक करना पड़ेगा, बट उसमें फिर 500 लोग तक ज्वाइन कर सकते हैं।
ओके अभी मेरे हिसाब से हम ये कर लग सकते रहा हैं है सर। कि अभी अभी लेकिन फिर समय लगेगा सबको कम्युनिकेट करने में, क्योंकि सब लोग ड्रॉप आउट होके और सोच रहे होंगे कि नहीं हो रहा है करके। तो अभी ये बैच को चलने देते हैं एज इट इज, और एक और बैच रखते हैं जो मिस कर गए हैं उनको। ठीक है कर लेते हैं। हाँ ठीक है, तो जैसा मैं बता रहा था, एक तो जो हमारे कोऑपरेटिव्स का बेनिफिट एक और ये भी है कि ये मेंबर ड्रिवेन है, कम्युनिटी ड्रिवेन अप्रोच है, बट इट इज ऑल्सो प्रमोटेड बाय गवर्नमेंट। तो हर स्टेट गवर्नमेंट में कोऑपरेशन का डिपार्टमेंट होता है, गवर्नमेंट ऑफ इंडिया में भी एक मिनिस्ट्री ऑफ कोऑपरेशन है जो कि कोऑपरेटिव्स के बिजनेस ग्रोथ के लिए, प्रमोशन के लिए, उनको जो क्रेडिट एक्सेस प्रोवाइड करने के लिए हर तरह की मदद प्रोवाइड कराता है। वो एग्जीबिशन भी लगाते हैं स्टेट लेवल पे, डिस्ट्रिक्ट लेवल पे। तो ये भी एक बड़ा बड़ा बेनिफिट है, क्योंकि कंपनी और अगर आप एनजीओ बनाते हैं तो वहां पे हर चीज के लिए आपको टेंडर के थ्रू जाना पड़ेगा, बिडिंग एक्सरसाइज के थ्रू। बट इसमें आपको बहुत कई सारी चीजें गवर्नमेंट से प्रिफरेंशियल ट्रीटमेंट और मतलब डायरेक्ट नॉमिनेशन बेसिस पे भी मिल सकती हैं। और दूसरा इसमें बेनिफिट ये, तीसरा इसमें बेनिफिट ये है कि लोकल लेवल पे कई बार जो ग्राम पंचायत है वो भी कोऑपरेटिव की मेंबर हो सकती है, अगर कुछ हमारे ऑब्जेक्टिव्स ऐसे हैं जिसमें हमको गवर्नमेंट की इन्वॉल्व करने की जरूरत है। तो ये भी दो बड़े बेनिफिट है अगर आप कोऑपरेटिव सोसाइटी रजिस्टर करा रहे हैं। ಕೋಪರೇಟಿವ್ ಸೊಸೈಟಿಗೂ ಮತ್ತೆ ಇಂಡಿವಿಜುವಲ್ಗೂ ಬೇರೆ ಎಲ್ಲದಕ್ಕೂ ಡಿಫ್ರೆನ್ಸ್ ಏನಂದ್ರೆ, ನೀವು ಯಾವಾಗಲೂ ಕೋಪರೇಟಿವ್ ಸೊಸೈಟಿ ಇದೆಯಲ್ಲ, ಇದು ಸರ್ಕಾರದ್ದು. ನೋಡಿ, ಕರ್ನಾಟಕ ಸರ್ಕಾರದಲ್ಲಿ ಕೋಪರೇಟಿವ್ ಸೊಸೈಟಿ ಒಂದು ಡಿಪಾರ್ಟ್ಮೆಂಟ್ ಇದೆ, ಕೇಂದ್ರ ಸರ್ಕಾರದಲ್ಲಿ ನ್ಯಾಷನಲ್ ಕೋಪರೇಟಿವ್ ಸೊಸೈಟಿ ಅಂತ ಅದಕ್ಕೊಂದು ಡಿಪಾರ್ಟ್ಮೆಂಟ್ ಇರೋದು. ಇದು ಗೌರ್ಮೆಂಟ್ ಅಂಡರ್ ಇರೋದ್ರಿಂದ ಬೇರೆ ಕಡೆ ನೀವು ಹೋದಾಗ, ಒಂದು ಎನ್ಜಿಒ ರಿಜಿಸ್ಟ್ರೇಷನ್ ಮಾಡಿದ್ರಿ ಇಲ್ಲ ಯಾವುದೋ ಒಂದು ನಿಮ್ಮಷ್ಟಕ್ಕೆ ನೀವು ಮಾಡಿದ್ರಿ, ಅದರಲ್ಲಿ ಏನಾಗುತ್ತೆ, ಅದಕ್ಕೆ ನಿಮಗೆ ಯಾರು ತುಂಬಾ ಯಾವುದೇ ಟೆಂಡರ್ ಮಾಡ್ಬೇಕಾದ್ರೆ ಟೆಂಡರ್ ಪ್ರೊಸೆಸ್ ಇರುತ್ತೆ, ಅದೆಲ್ಲ ಮಾಡಬೇಕಾಗುತ್ತೆ. ಇದು ಹಾಗಲ್ಲ, ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅಂಡರ್ ಅಲ್ಲಿ ಇರೋದ್ರಿಂದ, ಇದರಲ್ಲಿ ನಿಮ್ಗೆ ಬೇಕಾದ ಸಹಕಾರಕ್ಕೆ ಏನೇನ್ ಮಾಡಬೇಕು ಅದನ್ನೆಲ್ಲ ಅವ್ರು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಆದ್ರೆ ಎನ್ಜಿಒಲ್ಲಿ ಆಗಲ್ಲ ಅದು, ಎನ್ಜಿಒಲ್ಲಿ ಬಹಳ ಕಷ್ಟ ಆಗುತ್ತೆ. ಅದನ್ನ ಮಾಡ್ಬೇಕಾದ್ರೆ ಎನ್ಜಿಒ ಅವರು ಪರ್ಮಿಷನ್ ತಗೋಬೇಕು. ಇದು ಹಾಗಲ್ಲ, ಪರ್ಮಿಷನ್ ಆಲ್ರೆಡಿ ನೀವೇ ಸರ್ಕಾರದ ಒಂದು ಅಂಗವಾಗಿರ್ತೀರಿ. ಅವಾಗ ಕೋಪರೇಟಿವ್ ಸೊಸೈಟಿ ಸರ್ಕಾರದ ಒಂದು, ರಾಜ್ಯ ಸರ್ಕಾರದ ಇಲ್ಲ ಕೇಂದ್ರ ಸರ್ಕಾರದ ಅಂಗವಾಗಿ ನೀವು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಇದರಿಂದಾಗಿ ನಿಮ್ಗೆ ಇದು ಉತ್ತಮವಾದ ಸಹಕಾರ ಕೊಡ್ಲಿಕ್ಕೆ ಆಗುತ್ತೆ. ನೀವು ಏನೇನೋ ಪ್ರೋಗ್ರಾಮ್ ಮಾಡ್ತೀರಾ, ಏನೇನೋ ನಿಮ್ಮ ಊರಲ್ಲಿ ಏನೇನು ಕಾರ್ಯಕ್ರಮ ಮಾಡ್ಬೇಕಂತಿದ್ದೀರಿ, ಅದನ್ನೆಲ್ಲ ಮಾಡ್ಲಿಕ್ಕೆ ಬಹಳ ಅನುಕೂಲಕರವಾದ ಸಹಾಯ ಸಿಗತ್ತೆ. ಓಕೆ. और इसके अलावा जो हम कोई भी जब व्यवसाय शुरू करते हैं तो तीन चीजें बहुत जरूरी होती हैं। एक तो प्रॉपर हमको ट्रेनिंग मिले, ट्रेनिंग और स्किल डेवलपमेंट का हमको अवसर मिले, जिससे हम जो काम कर रहे हैं वो परफेक्शन से कर पाए और जो हमारा प्रोडक्ट है वो मार्केट में उसकी अच्छी प्रेजेंस, अच्छी विजिबिलिटी हो। दूसरी जरूरत होती है कि हमको प्रॉपर मार्केट एक्सेस मिले। हमको आजकल आप देखते हैं कि ऑनलाइन मार्केट का इतना शोर है, गांव गांव में आजकल जो है अगर हमको कुछ चीज चाहिए होती है हम ऑनलाइन ऑर्डर करते हैं और हमारे घर पे आता है। तो उसके अलावा हमारे अलग स्टेट्स में भी, दूसरे राज्यों में, दूसरे देशों में जो नेशनल कैपिटल है वहां पे, तो उस मार्केट को हम कैसे एक्सेस कर पाए। तो ट्रेनिंग एंड स्किल डेवलपमेंट, मार्केट एक्सेस, और तीसरा होता है कि हमको एक नेटवर्क मिले। तो हमारा जो सामान है जब हम शुरू करते हैं, अगर हम कोई दुकान भी शुरू करते हैं तो बहुत टाइम लगता है उसको व्यवसाय को जमाने में, क्योंकि बहुत टाइम तक आप बैठे हैं, ग्राहक आते नहीं है, लोग आते नहीं है, फिर कई बार लोग डिमोरलाइज भी होते हैं। तो अगर कोऑपरेटिव सोसाइटीज की बात करें तो इन तीनों एंड्स पे जो ट्रेनिंग एंड स्किल डेवलपमेंट की बात है, एनसीयूआई के अंतर्गत एक नेशनल सेंटर फॉर कोऑपरेटिव एजुकेशन है, जहाँ पे हम पूरे देश से लोगों को बुला के और एक दिन से लेके 3 महीने तक के सर्टिफिकेट प्रोग्राम, डिप्लोमा प्रोग्राम, लीडरशिप डेवलपमेंट प्रोग्राम, अलग अलग इश्यूज पे, मार्केटिंग पे, बिजनेस डेवलपमेंट पे, कंप्यूटर यूजेस पे, जो भी आपकी रिक्वायरमेंट है, कई बार अगर कोई स्पेसिफिक रिक्वायरमेंट है उसके हिसाब से कस्टमाइज करके, तो पूरी ट्रेनिंग आपको फ्री ऑफ कॉस्ट अवेलेबल कराई जाती है एनसीयूआई के द्वारा। दूसरे, मार्केट एक्सेस की बात करें, एनसीयूआई ने पिछले 2 साल में एक एनसीयूआई हार्ट शुरू किया है, जहां हम देश भर के कोऑपरेटिव्स को इनवाइट करते हैं कि आप अपना सामान भेजें और आपका सामान हमारे यहाँ रखा जाता है, बेचा जाता है हमारे लोगों के द्वारा। तो आपको दिल्ली में रहना जरूरी नहीं है, आपका सामान बिक रहा है और जो सामान बिक रहा है उसमें बिना किसी 1 रुपये भी लिए हुए एनसीआई आपका पूरा का पूरा पैसा आपके अकाउंट में हर 15 दिन में डालती है। तो ये दूसरा बड़ा बेनिफिट जो हमारा मार्केट एक्सेस का चैलेंज है वहां पे। और अभी रिसेंटली 1 जुलाई को माननीय प्रधानमंत्री जी ने एनसीआई हार्ट का ई कॉमर्स पोर्टल लॉन्च किया है।
जिसके माध्यम से पूरे देश की जो कॉपरेटिव है उनको हम ऑनबोर्ड करेंगे। और उसके बाद से आपके जो नेटवर्क की बात है कि आपको जब काम शुरू करते हैं तो आपकी पहचान मिले, आपको एक पूरा नेटवर्क का लाभ मिले, तो आज पूरे देश में जो एनसीआई के 8.5 लाख सहकारी समितियां हैं, करीब 30 करोड़ मेंबर हैं। उसके अलावा अगर आप देखेंगे केवल कर्नाटक में ही हजारों हजार में डेयरी कोऑपरेटिव्स है, फिशरी कोऑपरेटिव्स है, तो इन लोगों का एक पूरा एक अपना एक लार्जर फैमिली है स्टेट लेवल पे, नेशनल लेवल पे। तो बहुत सारा व्यापार अपने नेटवर्क के भीतर ही आप कर सकते हैं। जैसे नॉर्थ इंडिया में बहुत सारे लोग मसाले बनाते हैं, बट लौंग और सौंफ तो यहाँ नहीं होता, वो तो बाहर से साउथ से ही आता है। तो बहुत सारी जगह पे आपको जैसे दूसरे जो कॉपरेटिव है उनको आप रॉ मटेरियल सप्लाई कर सकते हैं, उनको आप कोई और पैकेजिंग का सपोर्ट दे सकते हैं, उनको कुछ मार्केटिंग का सपोर्ट दे सकते हैं। तो ये जो स्किल डेवलपमेंट ट्रेनिंग, मार्केट एक्सेस और एक नेटवर्क पूरा मिले, इन तीनों में इस तरह से एक कोऑपरेटिव एंटिटी को पूरा सपोर्ट मिलता है जो कंपनी या किसी और सोसाइटी एक्ट में पॉसिबल नहीं है। ಇಲ್ಲಿ ಕೋಪರೇಟಿವ್ ಸೊಸೈಟಿಲಿ ಇದಕ್ಕೆ ಮೂರು ತರದ ಇದೆ. ಒಂದು ನಿಮಗೆ ಸ್ಕಿಲ್ ಕೊಡುವಂಥದ್ದು, ಎನ್ ಸಿ ಯು ಐ ಏನು ಮಾಡುತ್ತೆ, ನಿಮಗೆ ಸ್ಕಿಲ್ ಟ್ರೈನಿಂಗು ಏನೇನು ಮಾಡ್ಬೋದು, ಪ್ರೊಡಕ್ಟ್ ಮಾಡ್ಬೋದು, ಸ್ಕಿಲ್ ಟ್ರೈನಿಂಗ್ ಮಾಡೋದು. ಆಮೇಲೆ ಮಾಡಿದಂಥ ವಸ್ತುಗಳು ನೋಡಿ, ಫಾರ್ ಎಕ್ಸಾಂಪಲ್ ನೀವು ಏನು ಪ್ರೊಡಕ್ಷನ್ ಮಾಡ್ತೀರಿ ಇಲ್ಲ ರಾ ಮೆಟೀರಿಯಲ್ ಬರ್ತೀರಿ, ಇದರಲ್ಲಿ ನಿಮ್ಮ ಮೂರು ತರದ ಮಾರ್ಕೆಟಿಂಗ್ ಇರುತ್ತೆ. ಯಾಕಂದ್ರೆ ಇಡೀ ಇಂಡಿಯಾದಲ್ಲೇ ಈ ಕೋಪರೇಟಿವ್ ಸೊಸೈಟಿ ಸ್ಪ್ರೆಡ್ ಇವರ ಅಂಡರ್ ಅಲ್ಲೇ ಇರುತ್ತೆ. ಇವರಿಗೆಲ್ಲ ನೀ ಇನ್ಫಾರ್ಮೇಶನ್ ಕೊಟ್ಟು ಮತ್ತೆ ನೀವು ಮಾಡಿದಂತ ಪದಾರ್ಥಗಳನ್ನ ಡೆಲ್ಲಿಯಲ್ಲಿ ಅವ್ರದ್ದು ಹಾರ್ಟ್ ಅಂತ ಇದೆ, ಅವಾಗ ನರೇಂದ್ರ ಮೋದಿಯವರು ಜುಲೈ 1 ತಾರೀಕು ಅದನ್ನ ಇನಾಗ್ರೇಷನ್ ಮಾಡಿ ಅದಕ್ಕೆ ಪೋರ್ಟಲ್ ಮಾಡಿದ್ದಾರೆ. ಅದನ್ನ ಆನ್ಲೈನ್ ಸೇಲ್ ಮಾಡೋ ತರದ್ದು ಒಂದು ಪೋರ್ಟಲ್ ಮಾಡಿ ಇಡೀ ಇಂಡಿಯಾದಲ್ಲಿ ನಿಮ್ಮ ಮಾಡಿದಂತ ಪ್ರಾಡಕ್ಟ್ ಅನ್ನ ಅಲ್ಲಿಯ ಸೆಂಟರ್ ಅಲ್ಲಿ ಸೇಲ್ ಮಾಡುವಂತದ್ದು. ಆ ಸೆಂಟರ್ ಅಲ್ಲಿ ಸೇಲ್ ಮಾಡಿದ ದುಡ್ಡಲ್ಲಿ 1 ರೂಪಾಯಿ ಕೂಡ ಇವ್ರು ಇಟ್ಕೊಳ್ಳೋದಿಲ್ಲ, ಗೌರ್ಮೆಂಟ್ ಇಟ್ಕೊಳ್ಳೋದಿಲ್ಲ. ಡೈರೆಕ್ಟ್ ಈಗ ಒಂದು ಪ್ರಾಡಕ್ಟ್ ಗೆ 10 ರೂಪಾಯಿ ಆದ್ರೆ ನೀವು ರೇಟ್ 10 ರೂಪಾಯಿ ಹಾಕಿದ್ರೆ ಆ 10 ರೂಪಾಯಿ ಸೇಲ್ ಮಾಡಿದ್ದನ್ನ ಹಾಗೆ 10 ರೂಪಾಯಿ ನಿಮ್ಮ ಅಕೌಂಟ್ ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಒಂದು ಎರಡನೇದು ಆನ್ಲೈನ್ ಪೋರ್ಟಲ್ ಅಲ್ಲಿ ಇಡೀ ಇಂಡಿಯಾದಲ್ಲಿ ಎಲ್ಲಾ ಕಡೆಯಲ್ಲಿ ಸೇಲ್ ಮಾಡುವಂತದ್ದು ಒಂದು ಬರುತ್ತೆ. ಎಲ್ಲಿ ಬೇಕಾದ್ರೂ ಸೇಲ್ ಮಾಡಬಹುದು. ಯಾಕಂದ್ರೆ ಈಗ ಪ್ರತಿಯೊಂದು ರಾಜ್ಯದಲ್ಲಿ ಹಲವಾರು ಕೋಆಪರೇಟಿವ್ ಸೊಸೈಟಿ ಇರುತ್ತೆ, ಇದು ಇವರ ಅಂಡರ್ ಅಲ್ಲಿ ಎನ್ಸಿಯು ಅಂಡರ್ ಅಲ್ಲಿ ಇರುತ್ತೆ. ಅದು ಅವ್ರೇನ್ ಮಾಡ್ತಾರೆ, ಎಲ್ಲಾ ಪ್ರೊಡಕ್ಟ್ ಅನ್ನ ಎಲ್ಲಿ ಬೇಕಾರೋ ಅಲ್ಲಿ ಸೇಲ್ ಮಾಡಲಿಕ್ಕೆ ವ್ಯವಸ್ಥೆ, ಆನ್ಲೈನ್ ಸೇಲ್ ಮಾಡಲಿಕ್ಕೆ ವ್ಯವಸ್ಥೆ ನಿಮ್ಗೆ ಮಾಡ್ಕೊಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ರಾ ಮೆಟೀರಿಯಲ್ ನಿಮ್ಮ ಹತ್ರ ಈಗ ನೋಡಿ, ಸಾಸು ನಾರ್ತ್ ಅಲ್ಲಿ ಮಸಾಲಾ ಪೌಡರ್ ಎಲ್ಲ ಇರ್ಬೋದು, ಸಾಸ್ ಎಲ್ಲ ಸೌತ್ ಇಂದ ಹೋಗ್ಬೇಕು, ಟೊಮೆಟೊ ಎಲ್ಲ ಬೆಳೆಯೋರು ಸಂಖ್ಯೆ ಸಾಧ್ತೀವಿ ಬೇರೆ ಬೇರೆ ಪ್ರೊಡಕ್ಟ್ ಅನ್ನ. ಇದಕ್ಕೆ ರಾ ಮೆಟೀರಿಯಲ್ ಈಗ ಒಂದು ಕೋಆಪರೇಟಿವ್ ಸೊಸೈಟಿ ಏನೋ ಪ್ರೊಡಕ್ಟ್ ಮಾಡ್ಬೇಕಾಗಿತ್ತೆ, ಆಗ ನಿಮ್ಮಲ್ಲಿರುವ ಈ ಕೋಆಪರೇಟಿವ್ ಸೊಸೈಟಿ ರಾ ಮೆಟೀರಿಯಲ್, ಈಗ ಅವ್ರ ಕಡಲೆ ಹುರಿಗಡಲೆ ಮಾಡ್ಬೇಕಾಗಿತ್ತೆ, ಕಡಲೆನ ನೀವು ಅಲ್ಲಿ ಕಳಿಸುವಂತದ್ದು ಇನ್ನೊಂದು ಕೋಆಪರೇಟಿವ್ ಸೊಸೈಟಿಗೆ ಕಳಿಸುವಂತದ್ದು, ಇದು ಅಂಡರ್ ಅಲ್ಲಿ ಆನ್ಲೈನ್ ಅಲ್ಲೇ ಆಗುತ್ತೆ. ಅವ್ರು ಆನ್ಲೈನ್ ಅಲ್ಲೇ ಕಳಿಸೋ ತರದ್ದು ಮಾಡಿ ಆನ್ಲೈನ್ ಅಲ್ಲೇ ಬುಕ್ ಮಾಡೋದು, ಈ ಒಂದು ಪೋರ್ಟಲ್ ಅಲ್ಲೇ ಬುಕ್ ಮಾಡಿ ಅವ್ರಿಗೆಲ್ಲ ತರದ ನಿಮಗೆ ಅನುಕೂಲ ಆಗುತ್ತೆ. ಅವಾಗ ಏನಾಗುತ್ತೆ, ನೀವು ಒಂದ್ ಕಡೆಯಲ್ಲಿ ಪ್ರೊಡಕ್ಷನ್ ಮಾಡಿದಿರಿ, ಅದನ್ನ ದೇಶದ ಎಷ್ಟೋ 100,000 ಕೋಟಿ ಜನ 30 ಕೋಟಿ ಜನ ಅದನ್ನ ಬಳಕೆ ಮಾಡ್ಬೋದು. ನಿಮ್ಮಲ್ಲಿರುವಂತದ್ದು ಒಂದೊಂದು ಪ್ರೊಡಕ್ಟ್ 30-30 ಕೋಟಿ ಜನರಿಗೆ ಸ್ಪ್ರೆಡ್ ಆಗುತ್ತೆ. ಇದು ಯಾವ್ದ್ರಲ್ಲಿ ಸಾಧ್ಯನಲ್ಲ, ಯಾವ ಕಂಪನಿ ಮಾಡಿದ್ರು ಇದರಿಂದ ಸಾಧ್ಯ ಮಾಡ್ಲಿಕ್ಕೆ ಆಗಲ್ಲ. ಇದು ಒಂದೇ ಒಂದು ಇವರ ಒಂದು ಎನ್ಸಿಯು ನ್ಯಾಷನಲ್ ಕೋಆಪರೇಟಿವ್ ಯೂನಿಯನ್ ಆಫ್ ಇಂಡಿಯಾದಿಂದನೇ ಮಾತ್ರ ಸಾಧ್ಯ ಇದೆ. ಯಾಕಂದ್ರೆ ಅಷ್ಟು ಸಂಖ್ಯೆ. ಮತ್ತೆ ಎಕ್ಸ್ಪೋರ್ಟ್ ಮಾಡುವಂತದ್ದು ಬೇರೆ ಕಡೆ, ಬೇರೆ ದೇಶಕ್ಕೆ ಏನಾದ್ರೂ ನಿಮ್ ರಾ ಮೆಟೀರಿಯಲ್ ಬೇಕು, ಅಲ್ಲಿಯ ಬೇರೆ ಬೇರೆ ದೇಶಕ್ಕೆ ಇವ್ರು ಕಾಂಟ್ಯಾಕ್ಟ್ ಮಾಡಿರ್ತಾರೆ. ಇಲ್ಲಿ ಒಂದು ಹಾರ್ಟ್ ಕೋಆಪರೇಟಿವ್ ಹಾರ್ಟ್ ಅಂತ ಇದೆ ಮಾಡಿದ್ದಾರೆ, ನರೇಂದ್ರ ಮೋದಿ ಅವರು ಓಪನ್ ಮಾಡಿದಂತ, ಅದರಲ್ಲಿ ಎಲ್ಲ ಆಫೀಸರ್ಸ್ ಇರ್ತಾರೆ. ಅವರು ಬೇರೆ ಬೇರೆ ದೇಶಕ್ಕೆ ಏನೇನು ಬೇಕು, ಯಾವ್ಯಾವ ಕಂಟ್ರಿಗೆ ರಾ ಮೆಟೀರಿಯಲ್ ಬೇಕು, ಯಾವ ಊರಿಗೆ ಯಾವ ಕೋಆಪರೇಟಿವ್ ಸೊಸೈಟಿಗೆ ಏನ್ ರಾ ಮೆಟೀರಿಯಲ್ ಬೇಕು, ಇದನ್ನೆಲ್ಲ ನಿಮಗೆ ಹಾಕ್ಕೊಡ್ತಾರೆ. ಇದರಿಂದ ಏನಾಗುತ್ತೆ, ನಿಮ್ಮ ಸೇಲ್ಸ್ ಜಾಸ್ತಿ ಆಗುತ್ತೆ, ಪ್ರತಿಯೊಂದು ಪ್ರಾಡಕ್ಟ್ ಅನ್ನು ಸೇಲ್ಸ್ ಲಾಭಾಂಶ ಜಾಸ್ತಿ ಆಗುತ್ತೆ, ನೀವು ಹಂಚಿಕೊಳ್ಳಿಕ್ಕೆಲ್ಲ ಆಗುತ್ತೆ. ನಿಮ್ಗೆ ಟ್ರೈನಿಂಗ್ ಅದಕ್ಕೆ ತರಬೇತಿ ಕೊಡ್ತಾರೆ. ಸ್ಕಿಲ್ ತರಬೇತಿ ನಿಮ್ಗೆ ಸಿಗತ್ತೆ ಒಂದು, ಎರಡನೇದು ನಿಮ್ಗೆ ಆನ್ಲೈನ್ ಸೇಲ್ ಮಾಡುವಂತ ಒಂದು ವ್ಯವಸ್ಥೆ, ಮತ್ತೆ ಹಾರ್ಟ್ ಅಲ್ಲಿ ಅಲ್ಲಿ ನೀವು ಮಾಡಿದಂತ ಪದಾರ್ಥನ ಅಲ್ಲಿ ಕಳಿಸ್ಕೊಟ್ಟು ಸೇಲ್ ಆದ ಹಣವನ್ನ ನಿಮ್ಮ ನೇರ ನಿಮ್ಮ ಬ್ಯಾಂಕ್ ಅಕೌಂಟ್ ಗೆ ಹಾಕುವಂತದ್ದು ಒಂದು ವ್ಯವಸ್ಥೆ, ಇದು ಯಾವ್ದ್ರಲ್ಲೂ ಇರುವುದಿಲ್ಲ. ಇದೊಂದು ಅದ್ಭುತವಾದ ಕೆಲಸನ ಅವ್ರ ಸರ್ಕಾರದಿಂದ ಮಾಡಿದ್ದಾರೆ. और जैसा कि आप लोग जानते हैं, कोई भी प्रोडक्ट जब हम बनाते हैं, जैसे असम का बैम्बू का प्रोडक्ट बहुत फेमस है, कर्नाटका में सपोज जैसे कोई कोकोनट ऑयल है, तो जो लोकल प्रोडक्ट
प्रोडक्ट होता है, कई बार उसकी लोकल मार्केट में वो वैल्यू नहीं मिलती है क्योंकि वहां हर आदमी वही प्रोडक्ट बना रहा है। तो अगर आप कोकोनट नारियल का तेल बेच रहे हैं सपोज एक मैसूरू की मार्केट में या कहीं और अपना जो मैंगलोर की मार्केट में, तो वहां बहुत सारे लोग और बेच रहे हैं, तो इसलिए वो एक जनरल प्रोडक्ट है। लेकिन वो प्रोडक्ट जब दिल्ली में आ जाता है NCR में, तो एक यूनिक स्पेशल प्रोडक्ट हो जाता है जिसकी वैल्यू भी अच्छी मिलती है, लोग उसको अप्रिशिएट भी करते हैं और फिर वो उसके रिपीट कस्टमर मिलते हैं जो देखते हैं कि हमको वहां की चीज मिले। अभी हमने 2 साल ओके, में जो मैं थोड़ा शॉर्ट कीजिए, मैं एक्सप्लेन करने के हाँ लिए ये हाँ हाँ नोड़ी, ईगा ಅಸ್ಸಾಂ ಅಲ್ಲಿ ಬ್ಯಾಂಬೂ ಪ್ರಾಡಕ್ಟ್ ಇದೆ, ಹಾಗೆ ನಿಮ್ಮ ಕರ್ನಾಟಕದಲ್ಲಿ ತೆಂಗಿನಕಾಯಿ ತೆಂಗಿನ ಎಣ್ಣೆ ಇದೆ. ಈಗ ಅಸ್ಸಾಂ ಅಲ್ಲಿ ಅವ್ರು ಸೇಲ್ ಮಾಡ್ಬೇಕಾದ್ರೆ ಬ್ಯಾಂಬೂ ಪ್ರಾಡಕ್ಟ್ ಅನ್ನ ಅವರಿಗೆ ಸಾವಿರಾರು ಜನ ಬ್ಯಾಂಬೂ ಪ್ರಾಡಕ್ಟ್ ಮಾಡ್ತಾ ಇರ್ತಾರೆ, ಅವಾಗ ಅದಕ್ಕೆ ಒಳ್ಳೆ ಬೆಲೆ ಬರಲ್ಲ. ಈಗ ನಾವು ಮಂಗಳೂರಲ್ಲಿ ಅಥವಾ ನಮ್ಮ ಬೆಂಗಳೂರಲ್ಲಿ ಎಣ್ಣೆ ಕೆಲವು ಈಗ ಶೇಂಗಾ ಎಣ್ಣೆ ತೆಂಗಿನ ಎಣ್ಣೆ ಎಲ್ಲ ಕೋಕೋನಟ್ ಆಯಿಲ್ ಎಲ್ಲ ಮಾಡ್ತಾರೆ. ಆ ಮಾಡಿದಂತ ಪದಾರ್ಥ ಏನಾಗುತ್ತೆ, ತುಂಬಾ ಜನ ಮಾಡೋದ್ರಿಂದ ಕಾಂಪಿಟೇಷನ್ ಇರುತ್ತೆ, ಸೇಲ್ ಮಾಡ್ಲಿಕ್ಕಾಗಲ್ಲ. ಅದೇ ಇವ್ರು ಏನ್ ಮಾಡ್ತಾರೆ, ಅದನ್ನ ಡೆಲ್ಲಿಗೆ ಎಲ್ಲಿ ಸಿಗಲ್ಲ ಆ ಭಾಗಕ್ಕೆ ತಗೊಂಡೋದಾಗ ಒಳ್ಳೆ ಪ್ರೈಸ್ ಬರುತ್ತೆ. ಅಲ್ಲಿ ಅದು ರೇರ್. ಈಗ ತೆಂಗಿನೆಣ್ಣೆ ನೀವು ಡೆಲ್ಲಿಗೆ ಇವೆಲ್ಲ ಯುಪಿಗೆ ಆಯಿಲ್ ಅನ್ನ ಬೇರೆ ಬೇರೆ ಕಡೆ ಕಳ್ಸಿಕೊಟ್ರೆ ಅದಕ್ಕೆ ಒಳ್ಳೆ ಪ್ರೀಮಿಯಂ ಸಿಗುತ್ತೆ. ಅದೇ ಹಾಗೆ ಬ್ಯಾಂಬು ಅಸ್ಸಾಂ ಇಂದ ಇಲ್ಲಿ ಬಂದ್ರೆ ಅಸ್ಸಾಂ ಅಲ್ಲಿ ಅದಕ್ಕೆ 10 ರೂಪಾಯಿ ಇರ್ಬೋದು, ಇಲ್ಲಿ ನಾವು ತಗೊಳ್ಬೇಕಾದ್ರೆ 50 ರೂಪಾಯಿ 60 ರೂಪಾಯಿ ಆಗುತ್ತೆ. ಇದು ಇಂಪಾರ್ಟೆಂಟ್ ಇವರಿಗೆ. ನಿಮ್ಮ ಆರ್ಥಿಕವಾದ ಒಳ್ಳೆ ಬೆಲೆ ಸಿಕ್ಕಿ ನಿಮಗೆ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ, ನಿಮ್ಮ ಕೋಆಪರೇಟಿವ್ ಸೊಸೈಟಿ ಲಾಭ ಮಾಡ್ಕೊಳ್ಳಿಕ್ಕೆ ಏನೇನು ಅನುಕೂಲ ಆಗುತ್ತೋ ಅದು NCU ಇಂದ ಮಾಡ್ಕೊಡ್ತಾರೆ. तो अभी जो हमने NCI हार्ट का ई कॉमर्स पोर्टल लॉन्च किया है, दुनिया में अपनी तरह का पहला पोर्टल है जो केवल कोऑपरेटिव सोसाइटीज के लिए है। अभी आप देखते हैं अमेजन पे, फ्लिपकार्ट पे, हर तरह की कंपनीज लोग आते हैं, तो कई बार जो हमारी छोटी सहकारी समितियां हैं वो कम्पीट नहीं कर पाती हैं क्योंकि उनके पास वो PR की टीम नहीं है, उनके पास वो टेक्नोलॉजी का सपोर्ट नहीं है, उनके वो लोग वो एडवर्टाइजमेंट वैसा नहीं डिजाइन कर सकते हैं। तो हमने जो ये पोर्टल बनाया है, ये जो सहकारी समिति की जो जरूरतें हैं, जो इनकी एस्पिरेशंस हैं, जो उनके लिमिटेशंस है, उसको ध्यान में रखते हुए हमने पोर्टल बनाया है। जहाँ पे इसकी जो खासियत है, एक तो ये केवल सहकारी समितियों के लिए है, दूसरे इसमें जो आपको ऑनबोर्ड होने के लिए, प्रोडक्ट की फोटोग्राफी के लिए, आपको अपना बिजनेस प्लान करने के लिए, पैकेजिंग कौन सी चाहिए इसको, इसके बारे में पूरा टेक्निकल सपोर्ट देने के लिए हमने पूरा एक फ्री टेक्निकल एंड कस्टमर रिलेशन सपोर्ट सिस्टम इसमें तैयार किया है, जहाँ पे आपको ये सारी जानकारी फ्री में दी जाएगी ऑनबोर्ड होने के से लेके और उस बिजनेस को रन करने तक की। ओके। जो बड़ा बेनिफिट है कि हमने गूगल को हायर किया है एज ए टेक्नोलॉजी पार्टनर। तो आप देखते हैं कि जो कई बार हमारा जो सरकार के पोर्टल है वो फेल इसलिए होते हैं क्योंकि प्रॉपर जो आज का ऑनलाइन मार्केट है, ऑनलाइन जो इंटरनेट की जो पूरी दुनिया है ऑनलाइन, उसमें हम सस्टेन नहीं कर पाते हैं क्योंकि हमारे टूल्स, हमारा अप्रोच उस तरह का सोफिस्टिकेटेड नहीं है। तो इसके लिए हमने जो बेस्ट टेक्नोलॉजी कंपनी है गूगल, उसको एज ए टेक्नोलॉजी पार्टनर हायर किया है। ನೋಡಿ, ಈಗ ನಿಮ್ಮ ಯಾವುದೇ ಪ್ರೊಡಕ್ಟ್ ಮಾಡಿದ್ರು ಕೂಡ ಯಾವುದೋ ಒಂದು ಪೋರ್ಟಲ್ ಅಲ್ಲಿ ಸೇಲ್ ಆಗ್ಬೇಕಾಗಿದೆ. ಆ ಪೋರ್ಟಲ್ ಅನ್ನ ಇವರದು ನಮ್ಮ NCU ಅವ್ರು ಮಾಡಿದ್ದಾರೆ. ನಮ್ಮ ಮೋದಿಯವರು ಹೊಸ ಒಂದು ಐಡಿಯಾ ಮಾಡಿ ಟೆಕ್ನಾಲಜಿ ಮಾಡಿ. ಈಗ ಫಾರ್ ಎಕ್ಸಾಂಪಲ್, ನೀವು ಏನೋ ಪ್ರೊಡಕ್ಟ್ ಸೇಲ್ ಮಾಡ್ಬೇಕಾದ್ರೆ, ಆನ್ಲೈನ್ ಸೇಲ್ ಮಾಡ್ಬೇಕಾದ್ರೆ, ನೀವು ಅದಕ್ಕೆ ಸಾಫ್ಟ್ವೇರ್ ಮಾಡ್ಬೇಕು, ಅದಕ್ಕೆ ಖರ್ಚು ಮಾಡ್ಬೇಕು, ದುಡ್ಡು ಖರ್ಚಿದೆ. ಮತ್ತೆ ಆ ದುಡ್ಡು ಖರ್ಚು, ಈಗ ಅಮೆಝಾನ್, ಫ್ಲಿಪ್ಕಾರ್ಟ್ ಅವರೆಲ್ಲ ತುಂಬಾ ದುಡ್ಡಿದ್ದ ಕಂಪನಿ, ಅವ್ರ ಹತ್ರ ಕೋಟಿಗಟ್ಟಲೆ ದುಡ್ಡಿರುತ್ತೆ, ಅದನ್ನ ಇನ್ವೆಸ್ಟ್ ಮಾಡಿಬಿಟ್ಟು ಅವರು ಪೋರ್ಟಲ್ ಅನ್ನ ರೆಡಿ ಮಾಡಿರ್ತಾರೆ. ನಮ್ಮ ಹತ್ರ, ನಾವು ಕೋಆಪರೇಟಿವ್ ಸೊಸೈಟಿ ಅಲ್ಲಿ ಅಷ್ಟು ಖರ್ಚು ಮಾಡಿದ ದುಡ್ಡೇ ಇರಲ್ಲ ನಮ್ಮ ಹತ್ರ. ಅದ್ರಗೋಸ್ಕರ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಮೋದಿ ಅವರು ಏನ್ ಮಾಡಿದ್ದಾರೆ, NCU ಇಂದ ಒಂದು ಪೋರ್ಟಲ್ ಅನ್ನ ರೆಡಿ ಮಾಡಿದ್ದಾರೆ. ಈ ಪೋರ್ಟಲ್ ಇಡೀ ಪ್ರಪಂಚದಲ್ಲಿ ಮೊದಲನೇದು, ಇಷ್ಟವರೆಗೆ ಇಡೀ ಪ್ರಪಂಚದಲ್ಲಿ ಯಾರು ಮಾಡಿಲ್ಲ. ಅದನ್ನ ಪೋರ್ಟಲ್ ಅನ್ನ ಮಾಡಿ ನಿಮ್ಮ ಪ್ರಾಡಕ್ಟ್ ಅನ್ನ ಆ ಪೋರ್ಟಲ್ ಅಲ್ಲಿ ಹಾಕೋದಂತಲ್ಲ, ಅದಕ್ಕೆ ಯಾವ ತರದ ಪ್ಯಾಕಿಂಗ್ ಬೇಕು, ಅದಕ್ಕೆ ಯಾವ ತರದ ರಾ ಮೆಟೀರಿಯಲ್ ನೀವು ಕೊಡ್ಬೋದು, ಪ್ಯಾಕಿಂಗ್ ಯಾವ ತರ ಇರಬೇಕು, ಡಿಸೈನ್ ಯಾವ ತರ ಇರಬೇಕು, ಯಾವ ರೀತಿ ಸೇಲ್ ಮಾಡಬೇಕು, ಇದೆಲ್ಲ ತುಂಬಾ ಕಷ್ಟದ ಕೆಲಸ. ಅದನ್ನ ಕೇಂದ್ರ ಸರ್ಕಾರ ಇದನ್ನ ಜವಾಬ್ದಾರಿ ತಗೊಂಡು, NCU ಇಂದ ಜವಾಬ್ದಾರಿ ತಗೊಂಡು ಮಾಡಿದ್ದಾರೆ. ಈಗ ಅದು ಎಲ್ಲವೂ ಫ್ರೀ ನಿಮಗೆ, ಅದಕ್ಕೆ ದುಡ್ಡು ಖರ್ಚಿಲ್ಲ. ಅದಕ್ಕೂ ಗೂಗಲ್ ಅನ್ನ ಪಾರ್ಟ್ನರ್ ಆಗಿ ತಗೊಂಡಿದ್ದಾರೆ. ಯಾಕಂದ್ರೆ ನಿಮಗೆ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ, ಸೇಲ್ ಆಗೋದು ಪ್ರಾಬ್ಲಮ್ ಇರುತ್ತೆ, ಇದಕ್ಕೆಲ್ಲ ಹೈಯೆಸ್ಟ್ ಇದು ತಗೊಂಡು ಗೂಗಲ್ ಅನ್ನ ಪಾರ್ಟ್ನರ್ ಮಾಡಿ, ಸರ್ಕಾರ ಖರ್ಚು ಮಾಡಿ ನಿಮಗೆ ಆ ಗೂಗಲ್ ಪಾರ್ಟ್ನರ್ ಮಾಡಿಕೊಂಡು ಅದ್ಭುತವಾದ ಟೆಕ್ನಾಲಜಿ ನಿಮ್ ಕೊಟ್ಟು ಎಲ್ಲಾ ರೀತಿಯಲ್ಲಿ ಎಲ್ಲಾ ಕಡೆಯಲ್ಲಿ ಸೇಲ್ ಆಗುವಂತ ಒಂದು ಸಿಸ್ಟಮ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಇದು ಅದ್ಭುತ, ಇದು ಸರ್ಕಾರದ ಉದ್ದೇಶ. ನಿಮ್ಗೆ ಆರ್ಥಿಕವಾಗಿ ನೀವು ಮಾಡಿದಂತ ಪದಾರ್ಥಗಳು ಪ್ರಪಂಚದ ನಾನಾ ಭಾಗದಲ್ಲಿ ಹೋಗಿ ಸೇಲ್ ಆಗಿ ಒಳ್ಳೆ ಟೆಕ್ನಾಲಜಿಯಿಂದ, ಮತ್ತೆ ನೀವು ಬೇಕಾದ ಪ್ಯಾಕಿಂಗು, ಡಿಸೈನು, ಏನ್ ಮಾಡ್ಬೇಕು, ತರಬೇತಿ, ಇದೆಲ್ಲ
ಈ ಆಪ್ ಅಲ್ಲಿ ಈ ಪೋರ್ಟಲ್ ಅಲ್ಲಿ ಇರುತ್ತೆ. ಇದು ಒಂದು ವಿಶೇಷವಾದ ಕಾರ್ಯಕ್ರಮ, ಅದು ಕೂಡ ಗೂಗಲ್ ಗೆ ಕೋಟ್ಯಾಂತರ ರೂಪಾಯಿ ಕೊಟ್ಟು ನಿಮಗೋಸ್ಕರ ಮಾಡಿರುವಂತದ್ದು. ಇದನ್ನ ಅದನ್ನ ಬಳಸ್ಕೋಬೇಕು, ತಾವು ಸದುಪಯೋಗ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. चौथा इसका बड़ा एडवांटेज ये है एनसीयूआई ई कॉमर्स पोर्टल का, एनसीयूआई हार्ट ई कॉमर्स पोर्टल का, कि इसमें जो आपको जनरल एक समस्या आती है कि वेयर हाउसिंग कहाँ करनी है, प्रोडक्ट को कहाँ पे हमको स्टोर करना है, उसका एक प्री डिलीवरी इंस्पेक्शन होता है वो कौन करेगा, पैकेजिंग कितनी अच्छी जो होनी चाहिए वो हो रही है कि नहीं, इसके लिए हमने एथिक्स ग्रुप ऑफ कंपनीज को एज अ वेयर हाउसिंग एंड लॉजिस्टिक्स पार्टनर हायर किया है. जो लोग देश में 9,500 जन औषधि केंद्र चला रहे हैं पूरे देश में, तो उनके उनका सब जगह नेटवर्क है, सब जगह वेयर हाउसिंग है. जो प्रोडक्ट आएगा उसका पूरा प्री डिलीवरी इंस्पेक्शन करना, उसका प्रॉपर पैकेजिंग करना, डिलीवर कराना, ये पूरा काम एफिशिएंटली हो पाए और जो कस्टमर सेटिस्फेक्शन है वो पूरा मिले उनको. जब हम बोल रहे हैं कि अगर कल तक सामान पहुंचेगा तो कल तक सामान पहुंच जाए, ये भी इसके लिए हमने जो बेस्ट कंपनी है वेयर हाउसिंग की उसको हायर किया है. और लास्ट इसका जो एडवांटेज है कि जो बहुत सारी गवर्नमेंट स्कीम्स हैं, हमको जो पता नहीं होता है कि एज ए सिटीजन हमको हमारे लिए कितनी गवर्नमेंट की स्कीम्स हैं, तो हमने उस पर एक इसरा पोर्टल के थ्रू एक पोर्टल की फैसिलिटी दी है जहाँ पे अपना आप नाम, एज और रिलीजन, कास्ट और आप कहाँ पे हैं, इनकम लेवल क्या है, सारी चीजें डालेंगे, क्लिक करेंगे तो कितनी स्टेट गवर्नमेंट की स्कीम्स, कितनी सेंट्रल गवर्नमेंट की स्कीम्स आपके लिए एप्लीकेबल है, ये पूरी लिस्ट आ जाएगी. और उसकी पूरी एप्लीकेशन जो का प्रोसीजर है उसके बारे में भी आपको पूरी हैंड होल्डिंग सपोर्ट इस पोर्टल के माध्यम से मिलेगा. ಈಗ ನೀವು ಏನು ಪ್ರಾಡಕ್ಟ್ ಮಾಡಿದ್ರು ಕೂಡ ಅದನ್ನ ಎಲ್ಲಿ ಕಳಿಸಬೇಕು, ವೇರ್ ಹೌಸ್ ಬೇಕಲ್ಲ. ಈಗ ನಿಮ್ಮ ಪ್ರಾಡಕ್ಟ್ ಬೇರೆ ಒಂದು ಯಾವ್ದೋ ಊರಿಗೆ ಹೋಗ್ಬೇಕು, ಅಲ್ಲಿ ವೇರ್ ಹೌಸ್ ಇರಬೇಕು, ಇನ್ನೊಂದು ಊರಿಗೆ ಹೋಗ್ಬೇಕು ಅಲ್ಲಿ ವೇರ್ ಹೌಸ್ ಇರಬೇಕು, ಅಲ್ಲಿಂದ ಟ್ರಾನ್ಸ್ಫರ್ ಆಗ್ಬೇಕು, ಅದನ್ನ ಯಾರು ಕಳಿಸ್ಬೇಕು, ಇದೆಲ್ಲ ಯಾರು ಮಾಡೋದು? ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಕೋಆಪರೇಟಿವ್ ಸೊಸೈಟಿ ಒಂದು ಬೆಲ್ಲ ಮಾಡಿದೆ, ಬೆಲ್ಲ ಮಾಡಿದ್ರೆ ಆ ಬೆಲ್ಲ ಎಲ್ಲಿ ಸ್ಟೋರ್ ಮಾಡೋದು? ಆ ಸ್ಟೋರ್ ಮಾಡಿದ ನಂತರ ಈಗ ಬೇರೆ ಊರಿಗೆ ಹೋಗ್ಬೇಕು, ಅಲ್ಲಿ ಎಲ್ಲಿ ಸೇಲ್ ಆಗೋದು? ಅಲ್ಲಿ ಒಂದು ಸ್ಟೋರ್ ಬೇಕಲ್ವ, ಗೋಡನ್ ಬೇಕು, ಅದನ್ನ ಯಾರು ಮಾಡೋದು? ಇದೆಲ್ಲದಕ್ಕೂ ಸಮಸ್ಯೆಗೆ ಪರಿಹಾರ ನೀವು ಜನೌಷಧಿ ಅಂತ ಕೇಳಿದ್ದಾರೆ, ಆ ಒಂದು ಒಂದು ಕಂಪನಿನ ಹೈರ್ ಮಾಡ್ಕೊಂಡಿದ್ದಾರೆ ಸರ್ಕಾರ. ನೀವು ನೋಡಿರ್ಬೋದು 9,000 ಚಿಲ್ಲರೆ ಜನೌಷಧಿ ಸೆಂಟರ್ಸ್ ಇದೆ. ಆ ಕಂಪನಿಯನ್ನ ಸರ್ಕಾರದ ಆ ಕಂಪನಿಯನ್ನ ಇದರಲ್ಲಿ ಹಾಕೊಂಡು ಹೇಗೆ ನೀವು ಆ ಜನೌಷಧಿ ಪ್ರತಿಯೊಂದು ಊರಿಗೆ ಹೋಗ್ತಾ ಇದೆಯೋ ಅದೇ ಕ್ರಮದಲ್ಲಿ ನೀವು ಮಾಡಿದಂತ ಪ್ರದಾರ್ಥವನ್ನ ಬೇರೆ ಬೇರೆ ವೇರ್ ಹೌಸ್ ಅಲ್ಲಿ ಇಟ್ಟು ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು, ಯಾವ ಟೈಮ್ ಅಲ್ಲಿ ಹೋಗ್ಬೇಕು, ಇವಾಗ ಇವತ್ತು ಕಳಿಸಿದಿರಿ, ನಾಳೆ ಅವ್ರಿಗೆ ರೀಚ್ ಆಗ್ಬೇಕಲ್ಲ, ಹೇಗೆ ರೀಚ್ ಆಗೋದು? ಹೇಗೆ ರೀಚ್ ಆಗೋದು? ಇದೆಲ್ಲ ದೊಡ್ಡ ಸಮಸ್ಯೆ ಇದೆ, ಅದರಿಂದಾಗಿ ಏನಾಗುತ್ತೆ, ರೀಚ್ ಆಗೋದಿಲ್ಲ. ಇದಕ್ಕೋಸ್ಕರ ಸರ್ಕಾರ ಏನ್ ಮಾಡಿದೆ, ಮತ್ತೆ ಅದಕ್ಕೆ ಪ್ಯಾಕಿಂಗ್ ಪ್ಯಾಕಿಂಗ್ ಏನ ತರ ಮಾಡ್ಬೇಕು ಅದನ್ನೆಲ್ಲ ಅದರಲ್ಲಿ ಆ ಪೋರ್ಟಲ್ ಅಲ್ಲಿ ಬರುತ್ತೆ, ನಿಮ್ಗೆ ಕಾಣಿಸುತ್ತೆ. ನಿಮ್ದು ಈ ಪ್ರಾಡಕ್ಟ್ ಮಾಡಿದೀರಿ ಅಂತ ಅದ್ರಲ್ಲಿ ತೋರಿಸಿದ್ರೆ ಸಾಕು, ಅದಕ್ಕೆ ಯಾವ ರೀತಿ ಪ್ಯಾಕಿಂಗ್ ಇರಬೇಕು, ಪ್ಯಾಕಿಂಗ್ ಮೆಟೀರಿಯಲ್ ಏನೇನು ಬರಬೇಕು ಅದನ್ನ ಹೇಳುತ್ತೆ. ಇದು ಒಂದು ವಿಷಯ. ಎರಡನೇದಾಗಿ ನೀವು ನಿಮಗೆ ತರಬೇತಿ ಕೊಡೋದು ಒಂದು ಸರ್ ಆಪ್ನೇ ಜೋ ಕುಚ್ ಸೆಕೆಂಡ್ ಪಾರ್ಟ್ ಬತಾಯ ವೋ ರಿಪೀಟ್ ಕೀಜಿಯೇ ಲಾಸ್ಟ್ ಮೇ ಗವರ್ನಮೆಂಟ್ ಸ್ಕೀಮ್ಸ್ ಕಾ ಗವರ್ಮೆಂಟ್ ನೋಡಿ, ಈಗ ಗವರ್ಮೆಂಟ್ ಸ್ಕೀಮ್ ಸಾವಿರಾರು ಇದೆ, ನಿಮ್ ಪಂಚಾಯತಿಲಿ ಹೇಳ್ಕೊಡಲ್ಲ ಯಾವ್ಯಾವ ಗವರ್ಮೆಂಟ್ ಸ್ಕೀಮ್ ಇದೆ, ಏನ್ ಸ್ಕೀಮ್ ಇದೆ ಅಂತ ನಿಮ್ಗೂ ಗೊತ್ತಿರಲ್ಲ. ಸರ್ಕಾರದಲ್ಲಿ ಕೋಆಪರೇಟಿವ್ ಅಲ್ಲಿ ನಿಮ್ಮ ಪಂಚಾಯತಿ ಆಫೀಸ್ ಇದೆ, ಅಲ್ಲಿಂದ ಕೂಡ ನಿಮಗೆ ಗೊತ್ತಿರಲ್ಲ. ಇದರಿಂದಾಗಿ ಏನಾಗುತ್ತೆ, ನಿಮ್ಗೆ ಆ ಗವರ್ಮೆಂಟ್ ಸ್ಕೀಮ್ ಅನ್ನ ಯುಟಿಲೈಸ್ ಮಾಡ್ಕೊಳ್ಲಿಕ್ ಆಗಲ್ಲ. ಅದಕ್ಕೋಸ್ಕರ ಈ ಕೋಆಪರೇಟಿವ್ ಸೊಸೈಟಿಯ ಈ ಎನ್ ಸಿ ಓ ಏನ್ ಮಾಡುತ್ತೆ, ಎಲ್ಲಾ ಪೋರ್ಟಲ್ ಆ ಪೋರ್ಟಲ್ ಅಲ್ಲಿ ಈಗ ನಿಮ್ಮ ನಿಮ್ಮಲ್ಲಿ 1,000 ಮೆಂಬರ್ ಇದ್ದಾರೆ ನಿಮ್ಮ ಪಂಚಾಯತಿ, ಆ ಎಂದೋ ಎಲ್ಲಾ ಪಂಚಾಯತಿಯ ಮೆಂಬರ್ ಅನ್ನ ಅದರಲ್ಲಿ ನಿಮ್ಮ ನಿಮ್ಮ ಈ ಸೊಸೈಟಿ ಮೆಂಬರ್ಸ್ಗೆ ಆ ಪೋರ್ಟಲ್ ಯೂಸ್ ಆಗುತ್ತೆ. ಅವಾಗ ಏನ್ ಮಾಡ್ಬೋದು, ಅದರಲ್ಲಿ ಬಂದಿರುತ್ತೆ ನಿಮಗೆ ಈ ಕಾರ್ಯಕ್ರಮ ಇದೆ, ಹೀಗೆ ಅಪ್ಲಿಕೇಶನ್ ಹಾಕಿ ಏನ್ ಮಾಡ್ಬೇಕು, ಯಾರು ಪರಿಹಾರ ಕೊಡ್ತಾರೆ, ಎಲ್ಲವನ್ನ ಆ ಪೋರ್ಟಲ್ ಅಲ್ಲಿ ಇರೋದ್ರಿಂದ ನಿಮ್ಗೆ ಪಂಚಾಯತಿಗೆ ಹೋಗೋ ಅವಶ್ಯಕತೆನೆ ಇಲ್ಲ. ನಿಮ್ಗೆ ಸರ್ಕಾರದಿಂದ ಏನೇನು ಕಾರ್ಯಕ್ರಮ ಇದೆ, ನೂರಾರು ಕಾರ್ಯಕ್ರಮದ ಪ್ರತಿಯೊಂದು ಭಾಗವು ನಿಮ್ಗೆ ಈ ಎನ್ ಸಿ ಯು ಅಂತ ನಿಮಗೆ ನಿಮ್ಮ ನಿಮ್ಮ ಪೋರ್ಟಲ್ ನಿಮ್ಮ ಮೊಬೈಲ್ ಅಲ್ಲಿ ನೀವು ನೋಡೋ ತರ ಈ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ಖಂಡಿತ ಅಭಿ ಜೈಸಾಲ್ ಕಿ ಆಪ್ ಸಬ್ ಜಾನ್ತೆ ಹೈನ್ 2 ಸಾಲ್ ಪಹಲೆ ಭಾರತ ಸರ್ಕಾರ ಮೇ ಅಲಗ್ ಸೆ ಫುಲ್ ಫ್ಲೆಜೆಡ್ ಮಿನಿಸ್ಟ್ರಿ ಆಫ್ ಕೋಆಪರೇಷನ್ ಸಹಕಾರಿತಾ ಮಂತ್ರಾಲಯ ಕಾ ಗಠನ್ ಹುವಾ ಹೈ, और उसके बाद से सरकार ने जो सहकारी क्षेत्र है, जो सहकारी समितियां हैं उनको मजबूत करने के लिए,
उनको कम्पिटिटिव बनाने के लिए आज के टाइम के हिसाब से कई कदम उठाए हैं। सबसे पहला उन्होंने जो काम किया कि अभी तक आप गांव में देखते हैं कि अलग अलग, कोई हमारे डेयरी कोऑपरेटिव है, फिशरी कोऑपरेटिव है, अलग अलग एरिया में छोटी छोटी कोऑपरेटिव काम करती हैं। तो अभी गवर्नमेंट ने ये फोकस किया है कि जितने भी कोऑपरेटिव हैं उनको एज अ मल्टीपर्पज कोऑपरेटिव हम उनको अपग्रेड करें, रजिस्टर करें, ताकि वो सारा काम, चाहे प्रोडक्शन का हो, प्रोसेसिंग का हो, मार्केटिंग का हो, एक कोई स्टोर खोलना है वहां पे लोकल रिटेल स्टोर के जैसे, ये सारा काम मल्टीपर्पज कोऑपरेटिव सोसाइटी के तहत हो, इसके लिए बायलॉज सारे स्टेट्स में सर्कुलेट किए गए हैं। सब स्टेट ने इस पर काम भी करना शुरू कर दिया है। ಕೋಪರೇಟಿವ್ ಸೊಸೈಟಿದು ಸರ್ಕಾರ ಏನ್ ಮಾಡಿದ್ರೆ, ಮೊದಲು ಕೋಪರೇಟಿವ್ ಸೊಸೈಟಿದು ಇಂಡಿಪೆಂಡೆಂಟ್ ಮಿನಿಸ್ಟ್ರಿ ಇದ್ದಿಲ್ಲ. ಸರ್ಕಾರ ಏನ್ ಮಾಡಿದೆ, ಈಗ ಕೋಪರೇಟಿವ್ ಸೊಸೈಟಿಗೋಸ್ಕರ ಒಂದು ಸೊಸೈಟಿಯ ಒಂದು ಸಹಕಾರ ಮಿನಿಸ್ಟ್ರಿ ಅಂತ ಮಾಡಿದ್ದಾರೆ. ಯಾತಕ್ಕೆ ಮಾಡಿದ್ದಾರೆ, ನಿಮಗೆ ನಿಮ್ಮ ಕೋಪರೇಟಿವ್ ಸೊಸೈಟಿಯಿಂದ ಲಾಭ ಆಗ್ಲಿಕ್ಕೋಸ್ಕರ ಏನೆಲ್ಲ ಕಾರ್ಯಕ್ರಮ ಮಾಡ್ಲಿಕ್ಕಾಗತ್ತೆ. ಈಗ ಅಲ್ಲಿ ಫಿಶರೀಸ್ ಕೋಆಪರೇಟಿವ್ ಸೊಸೈಟಿ ಇತ್ತು, ಡೈರಿ ಕೋಆಪರೇಟಿವ್ ಸೊಸೈಟಿ ಇದೆ, ಹಳ್ಳಿಯಲ್ಲಿ ಎಲ್ಲ ಇದೆ. ಅವರಿಗೆ ಏನ್ ಮಾಡೋದು ಗೊತ್ತಿಲ್ಲ, ಅವರು ಸಾಲದಲ್ಲಿ ಇರ್ತಾರೆ, ಲಾಸ್ ಅಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಅದು ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಇದಕ್ಕೆ ಸ್ಟೋರೇಜ್ ಏನ್ ಮಾಡಬೇಕು, ಡಿಸೈನ್ ಏನ್ ಮಾಡಬೇಕು, ಮಾರ್ಕೆಟಿಂಗ್ ಏನ್ ಮಾಡಬೇಕು, ಲಾಭ ಹೇಗೆ ಬರಬೇಕು, ಎಲ್ಲವನ್ನ ಕೋಆಪರೇಟಿವ್ ಸೊಸೈಟಿ ಈ ಗೌರ್ಮೆಂಟ್ ಆಫ್ ಇಂಡಿಯಾದ ಈ ಸಹಕಾರ ಮಿನಿಸ್ಟ್ರಿ ಅಂಡರ್ ಅಲ್ಲೇ ಬರುತ್ತೆ. ಇದರಿಂದಾಗಿ ಏನಾಗುತ್ತೆ, ನಿಮಗೆ ಎಲ್ಲ ತರದ ಸಹಾಯ ನಿಮ್ಮ, ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಅಲ್ಲಿ ಸ್ಟೋರ್ ಮಾಡ್ಬೇಕು, ಒಂದು ಅಂಗಡಿ ಮಾಡ್ಬೇಕು, ಎಲ್ಲ ಪ್ರೊಡಕ್ಟ್ ಅನ್ನ, ಈಗ ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟಿ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಇದೆ, ಅದೆಲ್ಲ ಪ್ರೊಡಕ್ಟ್ ಅನ್ನ ತಂದು ನಿಮ್ಮ ಒಂದು ದೊಡ್ಡ ಶಾಪ್ ತರ ಮಾಡಿ ಅಲ್ಲಿ ಸೇಲ್ ಆಗುವಂತ ಒಂದು ವ್ಯವಸ್ಥೆ, ಇದಕ್ಕೂ ಕೂಡ ಅದು ಸಹಕಾರ ಕೊಡುತ್ತೆ. ಇದರಿಂದಾಗಿ ಏನಾಗುತ್ತೆ, ನಿಮ್ಮ ಪದಾರ್ಥ ಬೇರೆ ಊರಲ್ಲಿ ಅಂಗಡಿಯಲ್ಲಿ ಸೇಲ್ ಆಗುತ್ತೆ, ಅವ್ರ ಪದಾರ್ಥ ನಿಮ್ಮ ಊರ ಅಂಗಡಿಯಲ್ಲಿ ಸೇಲ್ ಆಗುತ್ತೆ, ಲಾಭಾಂಶ ಜಾಸ್ತಿ ಬರುತ್ತೆ. ಇದು ಅವರ ಸರ್ಕಾರದ ಈ ಉದ್ದೇಶ. इसके साथ ही जो सहकारी समितियां हैं उनको, जो आप ट्रेडिशनल काम कर रहे हैं डेयरी का, फिशरी का, लेबर का, फार्मिंग का, उसके साथ साथ आज के टाइम के जो नए बिजनेस अपॉर्चुनिटीज हैं उसके लिए भी उनको एम्पावर करने के लिए गवर्नमेंट ने कई सारी फैसिलिटीज अनाउंस की है। जैसे कि उन्होंने जो आप देखते हैं कॉमन सर्विस सेंटर, जो सहज जन सेवा केंद्र, जहाँ पे आप आधार कार्ड अपडेट कराते हैं या रेलवे का टिकट बुक कराते हैं, तो ये सुविधा भी पैक्स के तहत शुरू हो। साथ में जो जन औषधि केंद्र है, जो लोकल लेवल पे जो आपको जेनरिक मेडिसिन, जो आप स्टोर पे खरीदते हैं 200 रुपए की मेडिसिन, हो सकता है कि वो अगर आपको, आपने जन औषधि केंद्र खोला है तो आपको 50 रुपए में मिल सकती है। और बहुत सारी दवाइयां, दवाइयों के साथ साथ में जैसे हॉर्लिक्स टाइप के जो विटामिन और प्रोटीन के लिए हम जो बच्चों को देते हैं या प्रेग्नेंट वीमेन को, मदर्स को देते हैं, उनके लिए वो जो बहुत सारे उनके पास सप्लीमेंट्स हैं, बहुत सारे उनके पास मेडिसिन्स हैं, जो आपको 1/4 या 5वें हिस्से में आपको जनऔषधि केंद्र पे मिल सकते हैं। तो सोसाइटी कैसे, कॉमन सर्विस सेंटर, जनऔषधि केंद्र, इवन एलपीजी का स्टोर और पेट्रोल पंप खोल सके, इसके लिए गवर्नमेंट एम्पावर कर रही है। ओके, कोऑपरेटिव सोसाइटी ಮಾಡ್ತಿರಲ್ಲ ಅದರಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಾಕ್ಲಿಕ್ಕಾಗತ್ತೆ. ಈಗ ಜನೌಷಧಿ ಕೇಂದ್ರ ನೀವು ಕೋಆಪರೇಟಿವ್ ಸೊಸೈಟಿಯಲ್ಲಿ ಮಾಡ್ಬೋದು, ಪೆಟ್ರೋಲ್ ಬಂಕ್ ನೀವು ಕೋಆಪರೇಟಿವ್ ಸೊಸೈಟಿಯಲ್ಲಿ ಮಾಡ್ಬೋದು, ಸ್ಕೂಲ್ಸು ಕೋಆಪರೇಟಿವ್ ಸೊಸೈಟಿಯಲ್ಲಿ ಮಾಡ್ಬೋದು. ಆ ಹಳ್ಳಿಯಲ್ಲಿ ಏನೇನು ಕಾರ್ಯಕ್ರಮ ಮಾಡಬೇಕು ಅನ್ನೋದ್ರಿರೋದು, ಅದನ್ನ ಬೈಲಾಸ್ ಅಲ್ಲಿ ಹಾಕಿ ನಿಮ್ಮ ಊರಲ್ಲಿ ನೀವು ಈ ಎಲ್ಲ ಕಾರ್ಯಕ್ರಮಗಳನ್ನ ಹಾಕ್ಲಿಕ್ಕೊಳ್ಳಿಕ್ಕೆ ಅನುಕೂಲವಾದ ಒಂದು ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಮಾಡಿದೆ. ಸುಮಿತ್ಜಿ, ಏಕ್ ರಿಕ್ವೆಸ್ಟ್ ಸಬ್ ಲೋಗ್ जूम में आना चाहते हैं, वो 100 है ना, इसके लिए ट्राई कर रहे हैं, वो परेशान है। वो थोड़ा हमारे उससे मिस्टेक है, मतलब हमने रियलाइज नहीं किया, जैसे जनरली मीटिंग 100 की होती थी। हम ऐसा करेंगे, ये मीटिंग को भी हम जो हम रिकॉर्ड कर रहे हैं, एक तो इसका हम यूट्यूब लिंक सबको शेयर कर देंगे, तो जितने लोग हैं उनको सारा मिल सकता है, और जितने बाकी लोग हैं हम ऐसा ही कार्यक्रम जल्दी ही 2-3 दिन में कर लेंगे दोबारा। तो आई से सॉरी फ्रॉम ऑन बिहाफ ऑफ एनसीआई, हमारे उससे मिस्टेक हुई है। तो नेक्स्ट टाइम जो भी रिमेनिंग के मेंबर्स हैं उनके लिए हम अलग से हम पूरा एक सेशन भी कर लेंगे, और आज के कार्यक्रम की रिकॉर्डिंग आपको लिंक का भी आधे घंटे मिल जाएगा कार्यक्रम खत्म होते ही। ओके, ಎಲ್ಲರಿಗೂ ಯಾರ್ಯಾರು ಇದರಲ್ಲಿ ಜಾಯಿನ್ ಆಗ್ಲಿಕ್ಕೆ ಆಗಿಲ್ಲ, ಇವ್ರದ ಮಿಸ್ಟೇಕ್ ಇಂದ ಅದು 100 ಜನರದ್ದು ಮಾತ್ರ ಲಿಂಕ್ ಮಾಡಿದಾರಂತೆ. ಅದಕ್ಕೋಸ್ಕರ ಈಗ ಇಷ್ಟವರೆಗೆ ಯಾವ್ದಾವ್ದು ರೆಕಾರ್ಡ್ ಆಗಿದೆ ಆ ರೆಕಾರ್ಡ್ ಲಿಂಕ್ ಅನ್ನ ನಿಮ್ಗೆ ಅರ್ಧ ಗಂಟೆಯಲ್ಲಿ ಕೊಡ್ತಾರೆ. ಇನ್ನು 2-3 ದಿನದಲ್ಲಿ 300 ಜನರದ್ದು ಎಷ್ಟು ಜನ ಇದ್ದಾರೆ ಅಷ್ಟು ಜನ ಸೇರ್ಕೊಳ್ಳುವಂತ ಒಂದು ವ್ಯವಸ್ಥೆನ ನಾವು
व्यवस्थे ना मातीव अंत हेल्ता अदे सारी अंत हेल्ता मुन्नूर जनरद आडू आ लिंक कल्सको नावेन वापस नोडी अस्े ओके सर ओके सर एक और स्कीम जो गवर्नमेंट ने अभी इस 2023 के बजट में लॉन्च की है कोऑपरेटिव्स के लिए कि आप देखते हैं कि बहुत सारे जो हमारे क्रॉप्स हैं हमारे जो पोटैटोज हैं बहुत सारे लोग यहाँ पे पोटैटो के फार्मर्स होंगे तो वो उनका प्रोडक्ट जो है हम स्टोर एक तो हमको वेयर हाउसिंग का स्पेस मिलता नहीं है कोल्ड स्टोरेज उतना सफिशियंट हमारे पास स्पेस है नहीं अगर मिलता भी है तो प्रॉपर टेक्निकल वहाँ पे इंफ्रास्ट्रक्चर नहीं होने के कारण पोस्ट हार्वेस्ट लॉसेज या पोस्ट जो वेयर हाउसिंग के जो हम निकालते हैं उसके लॉसेज हमारे बहुत ज्यादा होते हैं तो गवर्नमेंट ने अभी 1,30,000 करोड़ की स्कीम लॉन्च की है जो अन्न भंडारण योजना है तो अन्न के साथ साथ जो भी हमारे जो फल है सब्जियां हैं उसके लिए अभी गवर्नमेंट एक सिस्टम डिजाइन कर रही है जहाँ पे हर ब्लॉक पे आज अभी हमारे देश में जितनी वेयर हाउसिंग कैपेसिटी है करीब करीब 700 लाख टन ऐसा कुछ है उसको डबल कर 7 साल में 1,30,000 करोड़ की स्कीम लॉन्च की है। हाँ निम्मली पोटैटो रैतर इरबहुदु बेरे बेरे तरह रैतर तुम्बा जन इद्दारे ಏನಾಗುತ್ತೆ ನೀವು ಏನೇನು ತಯಾರು ಮಾಡಿದಿರಲ್ಲ ಅದನ್ನ ಸೇವ್ ಮಾಡ್ಕೊಳ್ಲಿಕ್ಕೆ ಆಗಲ್ಲ ಯಾಕಂದ್ರೆ ನಿಮ್ಮ ಹತ್ರ ಕೋಲ್ಡ್ ಸ್ಟೋರೇಜ್ ಇಲ್ಲ ಅದ ಅನುಕೂಲ ಇಲ್ಲ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಇದೇ ಒಂದು ಕಾರ್ಯಕ್ರಮಕ್ಕೋಸ್ಕರ 130 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ ಅದಕ್ಕೆ ನೀವು ನಿಮ್ ನಿಮ್ಮ ಏರಿಯಾ ಬ್ಲಾಕ್ ಅಲ್ಲಿ ಆ ಕೋಲ್ಡ್ ಸ್ಟೋರೇಜ್ ಅನ್ನ ಮಾಡಿಕೊಂಡು ಎಲ್ಲಾ ಪ್ರಾಡಕ್ಟ್ ಅನ್ನ ಅಲ್ಲಿ ಹಾಕಿ ಅಲ್ಲಿಂದ ಬೇರೆ ಬೇರೆ ಕಡೆ ಡೆಲಿವರಿ ಮಾಡೋದು ಆ ಜವಾಬ್ದಾರಿ ಮತ್ ಅದಕ್ಕೆ ಬೇಕಾದ ತರಬೇತಿ ಕೂಡ ಸರ್ಕಾರ ಕೊಡುತ್ತೆ ನಿಮ್ಗೆ ಟ್ರೈನಿಂಗ್ ಕೊಡೋದಾಗ್ಲಿ ಅದನ್ನ ಹೇಗ್ ಮಾಡೋದು ಅದ್ ಸ್ಕಿಲ್ ಹೇಗ್ ಮಾಡೋದು ಎಷ್ಟೋ ಕೋಲ್ಡ್ ಸ್ಟೋರೇಜ್ ಇದೆ ಅದರಲ್ಲಿ ಎಲ್ಲ ಫೆಸಿಲಿಟಿ ಇಲ್ಲ ಎಷ್ಟೋ ಫೆಸಿಲಿಟಿ ಅದರಲ್ಲಿ ಸ್ಟೋರೇಜ್ ಟೆಂಪರೇಚರ್ ಚೆಕ್ ಮಾಡೋದು ನೋಡಿ ಇಲ್ದಿರ ಹಾಳಾಗಿ ಹೋಗುತ್ತೆ ಇದಕ್ಕೋಸ್ಕರ ಸರ್ಕಾರ ಏನ್ ಮಾಡಿದೆ ಕೋಲ್ಡ್ ಸ್ಟೋರೇಜ್ ಅನ್ನ ಒಳ್ಳೆ ಟೆಕ್ನಾಲಜಿ ಆ ಕೋಲ್ಡ್ ಸ್ಟೋರೇಜ್ ಅನ್ನ ಮಾಡ್ಲಿಕ್ಕೋಸ್ಕರ ಇಷ್ಟೊಂದು ಖರ್ಚು ಮಾಡ್ತಾ ಇದೆ 130,000 ಕೋಟಿ ಇದ್ರಿಗೋಸ್ಕರ ನಿಮ್ಮನ್ನ ಸಕ್ಸಸ್ ಮಾಡೋದು ಒಂದೇ ಒಂದು ಉದ್ದೇಶಕ್ಕೋಸ್ಕರ ಮಾಡಿದೆ ಅದು ಯಾವ್ಯಾವ ಬ್ಲಾಕ್ ಅಲ್ಲಿ ಮಾಡಬಹುದು ಇಲ್ಲ ನಿಮ್ಮ ಕೋಆಪರೇಟಿವ್ ಸೊಸೈಟಿಯಲ್ಲಿ ಮಾಡಬಹುದು ಪಕ್ಕದಲ್ಲಿ ಒಂದು 10 ಕಿಲೋಮೀಟರ್ ಆಚೆಗೆ ಇನ್ನೊಂದು ಕೋಆಪರೇಟಿವ್ ಸೊಸೈಟಿಯಲ್ಲಿ ಮಾಡಬಹುದು ಎಷ್ಟು ಟನ್ ಬರುತ್ತೆ ಪೊಟಾಟೊ ಎಷ್ಟು ಟನ್ ಬರುತ್ತೆ ವೆಜಿಟೇಬಲ್ ಎಷ್ಟು ಬರುತ್ತೆ ಇದನ್ನ ಎಲ್ಲ ಹಾಳಾಗೋಗುತ್ತೆ ರೈಸ್ ಆಗ್ಲಿ ಉದ್ದು ಗ್ರೀನ್ ಗ್ರಾಮು ಎಲ್ಲ ಇರುತ್ತೆ ಎಲ್ಲ ಹಾಳಾಗೋಗುತ್ತೆ ಇದಕ್ಕೋಸ್ಕರ ಅದನ್ನ ಸೆಕ್ಯೂರ್ ಮಾಡಬೇಕು ಅದಕ್ಕೆ ಫುಡ್ ಸ್ಟೋರ್ ಅಂತ ಏನೋ ಹೇಳಿದ್ದಾರೆ ಅವರು ಫುಡ್ ಸೆಕ್ಯೂರ್ ಮಾಡ್ಲಿಕ್ಕೋಸ್ಕರ ಅದಕ್ಕೆ ಒಂದು ವ್ಯವಸ್ಥೆ ಇದನ್ನ ಸರ್ಕಾರ ಮಾಡಿದೆ ಅದು ನಿಮಗೆ ಅನುಕೂಲ ಆಗಲಿ ಅಂತ ಮಾಡಿದೆ और एक और भारत सरकार का विभाग है नेशनल कोऑपरेटिव डेवलपमेंट कॉर्पोरेशन जो एक तरह से जो जितने हमारे कोऑपरेटिव्स हैं पूरे देश में उनको जो फंडिंग की रिक्वायरमेंट है लोन्स की रिक्वायरमेंट है उसके लिए वो काम करता है उनके ऑफिसेस रीजनल ऑफिसेस हर स्टेट में है और उनके थ्रू अभी जो हम कोऑपरेटिव बना रहे हैं अगर हम भविष्य में सपोज जैसे 300 हमारे मेंबर हो जाए तो हम कोऑपरेटिव एफपीओ के रूप में उसको अपग्रेड कर सकते हैं एग्जिस्टिंग जो कोऑपरेटिव सोसाइटी है जिसके तहत अगले 5 साल में आपको 30 से 40 लाख तक का जो सपोर्ट मिल सकता है एनसीडीसी के थ्रू आपके जो बिजनेस है उसको स्टैब्लिश करने के लिए वहाँ इंफ्रास्ट्रक्चर स्ट्रक्चर सेट करने के लिए और इसके अलावा भी अलग अलग स्कीम के लिए कई सारी उनके पास फंडिंग के प्रोविजन है ಕೋಆಪರೇಟಿವ್ ಸೊಸೈಟಿ ಡಿಪಾರ್ಟ್ಮೆಂಟ್ ಅವರು ಏನ್ ಮಾಡಿದ್ದಾರೆ ನ್ಯಾಷನಲ್ ಕೋಆಪರೇಟಿವ್ ಸೊಸೈಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಒಂದು ಸಪರೇಟ್ ಡಿಪಾರ್ಟ್ಮೆಂಟ್ ಮಾಡಿದ್ದಾರೆ ಇದರಿಂದ ಏನಾಗುತ್ತೆ ಈಗ ನಿಮಗೆ ಅದಕ್ಕೆ ಬೇಕಾದ ಸಾಲ ಬೇಕು ನಿಮ್ಮ ಇನ್ಫ್ರಾಸ್ಟ್ರಕ್ಚರ್ಸ್ ರೆಡಿ ಮಾಡ್ಕೋಬೇಕು ಸ್ಟೋರ್ ಮಾಡಬೇಕು ಫ್ಯಾಕ್ಟ್ರಿ ಇದನ್ನ ಮಾಡಬೇಕು ಇದಕ್ಕೋಸ್ಕರ ಆ ಒಂದು ಡಿಪಾರ್ಟ್ಮೆಂಟ್ ಅನ್ನ ಸರ್ಕಾರ ಓಪನ್ ಮಾಡಿ ನಿಮ್ಗೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಆಫೀಸ್ ಸೆಟಪ್ ಮಾಡಬೇಕು ಕಂಪ್ಯೂಟರ್ ಬೇಕು ಅದು ಬೇಕು 40 ಲಕ್ಷ ಸಾಲ ಬೇಕು ಇದಕ್ಕೆಲ್ಲದಕ್ಕೆ ವ್ಯವಸ್ಥೆಗೆ ಕೇಂದ್ರ ಸರ್ಕಾರದ ನ್ಯಾಷನಲ್ ಕೋಆಪರೇಟಿವ್ ಸೊಸೈಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಮಾಡಿ ಅದರಲ್ಲಿ ನಿಮ್ಗೆ ಹಣ ಬರುವಂತ ವ್ಯವಸ್ಥೆನ ಸಿಗುವಂತದ್ದು ಅಪ್ಲೈ ಮಾಡಿ ನಿಮಗೆ ಅದರಲ್ಲಿ ಅಲ್ಲದೆ ಸೊಸೈಟಿಗೆ ಸಾಲ ಸಿಗುವಂತದ್ದು ಮತ್ತೆ ಹಲೋ ಹಲೋ ಸುಮಿತ್ ಜಿ ಕೇಳಿಸ್ತಿದೆ ಓಕೆ ಆಪ್ನೆ ಸೆಕೆಂಡ್ ಏಕ್ ಪಾಯಿಂಟ್ ಬತಾಯಾ ವೋ ಭೂಲ್ ಗಯಾ ಮೈ ಲಾಸ್ಟ್ ಮೇ ಲಾಸ್ಟ್ ಮೇ ಜೈಸೆ ಆಪ್ಕೋ ಸಪೋಜ್ ಜೈಸೆ ಎನ್ಸಿಡಿಸಿ ಕಿ ಯುವಾ ಸಹಕಾರ ಯೋಜನಾ ಹೈ ಜಿಸ್ಮೇ ಕಿ
जो कुछ यूथ या कुछ नए जो गांव के लोग हैं वो मिलके और कुछ नया कुछ काम करना चाह रहे हैं नए फील्ड में, तो उसके लिए भी उनके पास फंडिंग की स्कीम है। और इसके अलावा जैसे आपको कोकोनट ऑयल के लिए प्लांट लगाना है या आपको कुछ फिशरीज के लिए कुछ शुरू करना है, स्पाइस का कुछ शुरू करना है, तो जो लोन मिलता है वो मतलब जो मार्केट रेट से कम इंटरेस्ट रेट पर लोन, और उसका एक मोरेटोरियम पीरियड भी उनको 6 महीने का मिलता है। तो इस तरह के कई सारे फंडिंग के प्रोविजन एनसीडीसी के द्वारा एक्सेस किया जा सकते हैं पूरे देश। वो इंडिविजुअल के लिए मिलता है क्या, कोऑपरेटिव सोसाइटी के लिए? केवल कोऑपरेटिव के लिए, केवल। ओके ओके, नोडि निम्म कोऑपरेटिव सोसाइटी गोस्कर ನೀವು ಏನಾದರೂ ಕಾಯಿಲ್ ಆಯಿಲ್ ಯೂನಿಟ್ ಹಾಕೋದು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಾಕೋದು ಒಂದು, ಆಮೇಲೆ ಅದರ ಬದಲು ಈಗ ಕೋಆಪರೇಟಿವ್ ಸೊಸೈಟಿ ಇರೋದು ಎಫ್ ಬಿ ಓ ಆಗಿ ಟ್ರಾನ್ಸ್ಫರ್ ಮಾಡ್ಬೋದು, ನೀವು ಫಾರ್ಮ್ ಪ್ರೊಡ್ಯೂಸರ್ಸ್ ಕಂಪನಿ ಆಗಿ ಅದನ್ನು ನೀವು ಟ್ರಾನ್ಸ್ಫರ್ ಮಾಡ್ಬೋದು. ಆವಾಗ ಇನ್ನೂ ಅದರ ಫೆಸಿಲಿಟಿ, ಬೇರೆ ಬೇರೆ ಫೆಸಿಲಿಟಿ ಸರ್ಕಾರದಿಂದ ಅದಕ್ಕೆ ಬರುತ್ತೆ, ಅದನ್ನು ನೀವು ಎರಡೂ ಮಾಡ್ಬೋದು. ಅದಲ್ಲದೆ ನಿಮ್ಮ ಕೋಆಪರೇಟಿವ್ ಸೊಸೈಟಿಯಿಂದ ಒಂದು ಇಂಡಸ್ಟ್ರಿ ಮಾಡಬೇಕು, ಆಯಿಲ್ ಇಂಡಸ್ಟ್ರಿ ಮಾಡಬೇಕು, ಅದಕ್ಕೆ ಸಾಲದ ವ್ಯವಸ್ಥೆ ಇರುತ್ತೆ. ಅದು ಬ್ಯಾಂಕ್ ಇಂಟ್ರೆಸ್ಟ್ಗಿಂತ ಕಡಿಮೆ ಇದ್ದು ಅದಕ್ಕೆ 6 ತಿಂಗಳು ಕಾಲ ನೀವು ನಡಿಲಿಕ್ಕೆ ದುಡ್ಡು ಬೇಕಲ್ವಾ, ಅದು ಪ್ರಾಫಿಟ್ ಬರಲ್ಲ, ಅದಕ್ಕೋಸ್ಕರ ಅದಕ್ಕೂ ಟೈಮ್ ಪೀರಿಯಡ್ ಕೊಟ್ಟು ಎಷ್ಟು ವರ್ಷ ಅದನ್ನ ರೀಪೇಮೆಂಟ್ಗೆ ಅದಕ್ಕೆ ವ್ಯವಸ್ಥೆ ಮಾಡುತ್ತೆ. ಯಾಕಂದ್ರೆ ಸಾಲ ಅಂತ ಕೊಡದೇ ಇದ್ರಿದ್ದಿಲ್ಲ, ನೀವು ಅದನ್ನ ಮಿಸ್ಯೂಸ್ ಮಾಡ್ತೀರ ಅನ್ನೋದು ಸರ್ಕಾರದ ಉದ್ದೇಶ. ಕೋಆಪರೇಟಿವ್ ಸೊಸೈಟಿ ಸಾಲ ತಗೊಳ್ಳೋದು 40 ಲಕ್ಷನೋ 1 ಕೋಟಿನೋ ಎಷ್ಟೋ ಸಾಲ ತಗೊಂಡು ಆ ಪ್ರೊಡಕ್ಷನ್ ಮಾಡಿ ಅದನ್ನ ಮಾರ್ಕೆಟ್ ಮಾಡುವಂತ ವ್ಯವಸ್ಥೆನ ಕೇಂದ್ರ ಸರ್ಕಾರ ಇದಕ್ಕೆ ಫೆಸಿಲಿಟಿ ಕೊಡುತ್ತೆ. जो सहकारिता मंत्रालय पिछले 2 साल से जो अपने गठन के बाद काम कर रहा है और इन्होंने जो इनिशिएटिव्स लिए हैं उसको उससे अलाइन करते हुए और जो सरकार का एक सहकार से समृद्धि का संकल्प है उसको पूरा करने के लिए एनसीयूआई ने भी पिछले 2 साल में कई नए कदम उठाए हैं. जैसे कि हमने एक सेंटर फॉर एंटरप्रेन्योरशिप डेवलपमेंट एंड कोऑपरेशन का गठन किया एनसीयूआई के ऑफिस में, जिसका उद्देश्य है कि कैसे कोऑपरेटिव्स को कम्पिटिटिव बनाया जाए, प्रोफेशनल बनाया जाए, उनको नए स्किल्स प्रोवाइड किए जाए, नए टेक्नोलॉजीज का लाभ मिले. तो इन सब फिर उनको कैसे हम जो है नए कोऑपरेटिव्स को हम पूरा एक मार्केट एक्सेस प्रोवाइड करें, ट्रेनिंग के लिए कुछ नए मेजर्स प्रोवाइड करें, इसके लिए हमने सीडीसी यानी कि सेंट्रल फॉर एंटरप्रेन्योरशिप डेवलपमेंट एंड कोऑपरेशन का गठन किया है. ಇವರಿಂದ ಎನ್ಸಿಯು ಇಂದ ಒಂದು 2 ವರ್ಷದಿಂದ ಒಂದು ಘಟನೆ ಮಾಡಿದ್ದಾರೆ ಅವರು. ನ್ಯಾಷನಲ್ ಕೋಆಪರೇಟಿವ್ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಅಂತ ಒಂದು ಡಿಪಾರ್ಟ್ಮೆಂಟನ್ನು ತಯಾರು ಮಾಡಿ ಈಗ ನೀವು ಏನೇನೋ ಮಾಡೋಕ್ಕೆ ಹೋಗ್ತೀರಿ ಅದಕ್ಕೆ ಸರಿಯಾದ ಸ್ಕಿಲ್ ಬೇಕು, ಮತ್ತು ಮಾರ್ಕೆಟಿಂಗ್ ಸ್ಕಿಲ್ ಬೇಕು, ಎಲ್ಲದು ಸ್ಕಿಲ್ಲು. ಯಾಕಂದರೆ ನೀವು ಬೇರೆ ಕಂಪ್ನಿಗೂ ಕೂಡ ಕಾಂಪಿಟೇಷನ್ ಮಾಡುವಂಥವ್ರು ಆಗ್ಲಿಕ್ಕೋಸ್ಕರ, ಯಾಕಂದರೆ ಇಲ್ದಿರೇ ಕಾಂಪಿಟೇಷನ್ ಮಾಡಲಿಕ್ಕಾಗಲ್ಲ. ಈಗ ಬೇರೆ ಒಂದು ಸೋಪ್ ಫ್ಯಾಕ್ಟ್ರಿ ಇದೆ ಇಂಡಿಯನ್, ಈಗ ವಿಪ್ರೋ ಸೋಪ್ ಇರ್ಬೋದು ಇಲ್ಲ ಬೇರೆ ಬೇರೆ ಸೋಪ್ ಕಂಪನಿ ಇರ್ಬೋದು, ನೀವು ಸೋಪ್ ಮಾಡಿದ್ದು ಆ ಸ್ಟ್ಯಾಂಡರ್ಡ್ಗೆ ಹೋಗ್ಬೇಕಾದ್ರೆ ನಿಮ್ಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಆ ವ್ಯವಸ್ಥೆ ಮಾಡಿದ್ದಾರೆ ಸರ್ಕಾರದಿಂದ. ಈ ಒಂದು ಡಿಪಾರ್ಟ್ಮೆಂಟ್ ಓಪನ್ ಮಾಡಿ ನಿಮ್ಗೆ ಆ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಆಮೇಲೆ ಅದರಲ್ಲಿ ಮಾರ್ಕೆಟಿಂಗು ಎಲ್ಲದು ನಿಮಗೆ ತರಬೇತಿ ಕೊಡ್ಲಿಕ್ಕೋಸ್ಕರ ಆ ಡಿಪಾರ್ಟ್ಮೆಂಟ್ ಅನ್ನ ಓಪನ್ ಮಾಡಿದ್ದಾರೆ. ಇದರಿಂದ ಏನಾಗುತ್ತೆ, ನೀವು ಮಾಡಿದಂತ ಪ್ರಾಡಕ್ಟು ಇಂಟರ್ನ್ಯಾಷನಲ್ ಮತ್ತೆ ನಿಮ್ಮ ಕಂಪನಿ, ಈಗ ಕೋಆಪರೇಟಿವ್ ಸೊಸೈಟಿ ಅಂದ್ರೆ ಏನಾಗುತ್ತೆ ನಿಮ್ಮ ಮನಸ್ಸಿಗೆ ಭಾವನೆ, ಇದು ಕೋಆಪರೇಟಿವ್ ಸೊಸೈಟಿ ಏನು ಮಾಡ್ಲಿಕ್ಕೆ ಆಗಲ್ಲ ಈ ಸೊಸೈಟಿ ತರದ್ದು ಹಾಗಾಗಿಲ್ಲ. ಈ ಕೋಆಪರೇಟಿವ್ ಸೊಸೈಟಿ ದೊಡ್ಡ ದೊಡ್ಡ ಕಂಪನಿಗೆ ಕಾಂಪಿಟಿಷನ್ ಮಾಡುವಂತ ಒಂದು ಕಂಪನಿ ಆಗಿರ್ಬೇಕು ಅನ್ನೋದು ಕೇಂದ್ರ ಸರ್ಕಾರದ ಉದ್ದೇಶ. ನೀವು ಎಲ್ಲರಿಗೂ ಕಾಂಪಿಟ್ ಮಾಡಬೇಕು, ಅದಕ್ಕೆ ಬೇಕಾದ ತಾಂತ್ರಿಕ ಸಲಹೆ, ತಾಂತ್ರಿಕದ ಟ್ರೈನಿಂಗು ಇದೆಲ್ಲ ಸರ್ಕಾರದಿಂದ ನಿಮಗೆ ಕೊಡುತ್ತೆ. ಇದರಿಂದಾಗಿ ನೀವು ಒಂದು ಸಣ್ಣ ಕೋಆಪರೇಟಿವ್ ಸೊಸೈಟಿ ಅಂತ ಅಂದ್ಕೋಬೇಡಿ, ಒಂದು ದೊಡ್ಡ ಕಂಪನಿ ಈ ಹಿಂದೂಸ್ತಾನ್ ಲಿವರ್ ಎಸ್ ಸಿ ಎಲ್ ಎಲ್ಲ ಇದೆಯಲ್ಲ ಅದಕ್ಕೆ ಕಾಂಪಿಟೇಟಿವ್ ಮಾಡುವಂತ ಒಂದು ದೊಡ್ಡ ಕಂಪನಿ ನಿಮ್ದು ಆಗಿರುತ್ತೆ. ಅದಕ್ಕೆ ಬೇಕಾಗಿದ್ದ ಎಲ್ಲ ಸಹಕಾರ ಈ ಕೇಂದ್ರ ಸರ್ಕಾರದಿಂದ ಈ ಒಂದು ಡಿಪಾರ್ಟ್ಮೆಂಟ್ ಎನ್ಸಿಒ ಇಂದ ಅವ್ರು ಕೊಡ್ತಾರೆ. ಸಿಡಿಸಿ ಯಾನಿ ಸೆಂಟರ್ ಫಾರ್ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಅಂಡ್ ಕೋಆಪರೇಷನ್ ನೇ ಪಿಚ್ಲೆ 2 ಸಾಲ ಮೇ ಆಪ್ಕೋ ಜೆಸೆ ಮೇನೆ ಪೆಹ್ಲೆ ಬತಾಯಾ ವೋ ಎನ್ಸಿಒಐ ಹಾರ್ಟ್ ಕಿ ಸ್ಥಾಪನಾ ಕಿ ಮಾರ್ಕೆಟ್ ಪ್ರೊವೈಡ್ ಕರ್ನೆ ಕೆ ಲಿಯೆ ಕೋಆಪರೇಟಿವ್ಸ್ ಕೋ. अभी फिलहाल में जो उसका ऑनलाइन वर्जन लॉन्च हुआ ई कॉमर्स पोर्टल एनसीआई हार्ट का वो शुरू किया. उसके अलावा हमने जो ट्रेनिंग की जो जो स्किल डेवलपमेंट की बात है कि मतलब कैसे जो हमारे यूथ हैं उनको कोऑपरेटिव सेक्टर से जोड़ा जाए, उसके लिए आर्ट ऑफ लिविंग के साथ हमने एमओयू साइन किया था 2 साल पहले. और आर्ट ऑफ लिविंग के सहयोग से हमने कॉर्पोरेट सेक्टर की कंपनी जैसे बड़ी बड़ी कंपनी गोदरेज है, स्नाइडर है, जगुआर है, वीएलसीसी है, इनको एक प्लेटफॉर्म पे लाके और नोएडा में जो दिल्ली के पास एक छोटा शहर है यूपी का,
वहां पे देश का पहला केवल कोऑपरेटिव्स के लिए वर्ल्ड क्लास का स्किल डेवलपमेंट सेंटर हम स्टेब्लिश करने जा रहे हैं। अगले 2 महीने में इसका काम शुरू हो जाएगा। ನಿಮಗೆ ಈ ಎಲ್ಲದಕ್ಕೂ ನಿಮ್ಗೆ ಸ್ಕಿಲ್ ಬೇಕು, ಸ್ಕಿಲ್ ಟ್ರೈನಿಂಗ್ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಈ ನಿಮ್ಮ ಹಳ್ಳಿಯ ಯುವಕರು ಯೂತ್ಸ್ ಯಾರ್ಯಾರು ಇದ್ದಾರೆ ಅವರಿಗೆ ಒಳ್ಳೊಳ್ಳೆ ಟ್ರೈನಿಂಗ್ ಆಗುತ್ತೆ. ನೀವು ಎಲ್ಲ ಯೂತ್ಸ್ ಅನ್ನ ಈ ಕೋಆಪರೇಟಿವ್ಲಿ ಸೇರಿಸ್ಕೊಳ್ಬೇಕು ನೀವು, ಯಾಕೆ ಅವರೆಲ್ಲ ಸೇರ್ಕೊಂಡ್ರೆ ತಾನೇ ಅಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಅವರಿಗೆ ನೋಯ್ಡಾದಲ್ಲಿ ಅವರು ಒಂದು ಸ್ಕಿಲ್ ಸೆಂಟರ್ನ ಓಪನ್ ಮಾಡ್ತಾ ಇದ್ದಾರೆ, 2 ವರ್ಷದಿಂದ ಶುರು ಮಾಡಿದ್ರು. ನಮ್ಮ ಆರ್ಟ್ ಆಫ್ ಲಿವಿಂಗ್ ಜೊತೆಯಲ್ಲಿ MOU ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸ್ನೈಡರ್ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿ ಇಂದ ಏನೇನು ಟ್ರೈನಿಂಗ್ ಕೊಡಬಹುದು ಅಂದ್ರೆ, ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಇಲ್ಲ ಜಾಬಿಗೆ ಹೋಗ್ಲಿಕ್ಕೆ ಯಾವ್ದಕ್ಕೆ ಬೇಕಾದ್ರೂ ಕೂಡ ಈ ಯುವಕರನ್ನ ಇನ್ವಾಲ್ವ್ ಮಾಡ್ಕೊಳ್ಳಿಕ್ಕೋಸ್ಕರ ಸೆಂಟ್ರಲ್ ಅಲ್ಲಿ ನೋಯ್ಡಾದ ಹತ್ರ ಒಂದು ದೊಡ್ಡ ಪ್ಲೇಸ್ ಅಲ್ಲಿ ಸಾವಿರಾರು ಜನರಿಗೆ ಟ್ರೈನಿಂಗ್ ಕೊಡುವಂತ ಒಂದು ಅದ್ಭುತವಾದ ಇಂಟರ್ನ್ಯಾಷನಲ್ ಕ್ವಾಲಿಟಿಯ ಒಂದು ಸೆಂಟರ್ ನ ಓಪನ್ ಮಾಡಿದ್ದಾರೆ. ಅಲ್ಲಿ ನೀವು ಇವರನ್ನ ಅಲ್ಲಿ ಕಳಿಸ್ಬೋದು. ಅದು ಎಲ್ಲ ಫ್ರೀ ಆಫ್ ಕಾಸ್ಟ್ ಇಂದ ಟ್ರೈನಿಂಗ್ ಕೊಟ್ಟು ಅವರನ್ನ ಸ್ಟ್ಯಾಂಡರ್ಡೈಸ್ ಮಾಡಿ ನಿಮ್ಗೆ ವಾಪಸ್ ಕಳ್ಸಿಕೊಡ್ತಾರೆ. ಈಗ ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡ್ಬೋದು, ಇಲ್ಲ ಅವರೇ ಸ್ವಂತ ಓನ್ ಆಗಿ ಅವ್ರು ಸ್ಟಾರ್ಟ್ ಮಾಡ್ಬೋದು. ಇದು ಸರ್ಕಾರದ ಉದ್ದೇಶ. ಅದಕ್ಕೆ ಟ್ರೈನಿಂಗ್ ಸೆಂಟರ್ ಓಪನ್ ಮಾಡಿದರೆ ಆಗ್ತಾ ಇದೆ, ಇನ್ 2 ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಅದ್ರ ನಂತರ ನೀವು ಶುರು ಮಾಡಬಹುದು. ಇಸ್ಕೆ ಸಾಥಿ ಕಾಫಿ ಸಾರಿ ಮಹಿಳಾ ಮೇ ದೇಖ ರಹಾ ಹೂನ್ ಜುಡಿ ಹುಯಿ ಹೈ ಜೂಮ್ ಮೀಟಿಂಗ್ ಮೇ ತೋ ಹಮ್ನೆ ಇಸ್ಕೆ ಜೋ ಮಹಿಳಾಓಂ ಕೋ ಕೈಸೆ ಎಂಪಾವರ್ ಕರ್ನೆ ಕೆ ಲಿಯೆ ಕಿಸ್ ತರಹ ಸೆ ನಾ ಏಕ್ ಟ್ರೇನಿಂಗ್ ಕಾ ಫ್ರೇಮ್ವರ್ಕ್ ಡೆವಲಪ್ ಕರೆ ಜೋ ಕಿ ಮಹಿಳಾಓಂ ಕಿ ಜೋ जो एंटरप्राइज की नीड्स है, स्किल डेवलपमेंट की, मार्केट मार्केट एक्सेस करने की, या एक मोटिवेशन कैसे मिले, तो इसके लिए भी हमने एक इंक्यूबेशन सेंटर स्टेब्लिश किया है पिछले 1.5 साल से NCUI में, और बहुत अच्छे परिणाम मिले हैं। आर्ट ऑफ लिविंग के ट्रेनर भी इसमें हिस्सा ले चुके हैं माइंड मैनेजमेंट प्रोग्राम कराने के लिए इन लेडीज का, और इसके माध्यम से हम उनको मोटिवेशन, वेलनेस, वोकेशनल ट्रेनिंग, रॉ मटेरियल कहाँ से मिलेगा, उनको स्टॉल लगवाना, उनको इस तरह के थ्रू, जैसे मैंने पहले बात की, सरकारी स्कीम का लाभ कैसे मिले, तो इन सब सारी चीजों को एक महीने के सिलेबस में हमने डेवलप करके, और उसके बहुत अच्छे परिणाम यहाँ पे NCUI के उसमें मिले हैं। दिल्ली में हमने 300 से ज्यादा महिलाओं को अभी इसके इसमें ट्रेन कर दिया है। ಈಗ ಆರ್ಟ್ ಆಫ್ ಲಿವಿಂಗ್ ಜೊತೆಯಲ್ಲಿ ಕೂಡ ಟ್ರೈನರ್ಸ್, ಈಗ ನೋಡಿ ಎಷ್ಟೋ ಜನ ಮಹಿಳೆಯರಿದ್ದಾರೆ. ಈಗ ನೀವು ಈ ಒಂದು ಜೂಮ್ ಮೀಟಿಂಗ್ ಅಲ್ಲಿ ಮಹಿಳೆಯರಿದ್ದಾರೆ ತುಂಬಾ, ಅವ್ರಿಗೂ ಕೂಡ ಏನಾದ್ರು ಮಾಡ್ಬೇಕು, ಅವರು ಒಳ್ಳೆ ಸ್ಕಿಲ್ ತಗೋಬೇಕು, ಆ ಸ್ಕಿಲ್ ತಗೊಂಡು ಮಾರ್ಕೆಟಿಂಗ್ ಸಂತೆ ಅಂತ ವ್ಯವಸ್ಥೆ ಆಗ್ಬೇಕು, ಇದಕ್ಕೆಲ್ಲ ಟ್ರೈನಿಂಗ್ ಕೊಡ್ಲಿಕ್ಕೆ ಈ ಕೋಆಪರೇಟಿವ್ ಸೊಸೈಟಿ ಅದಕ್ಕೆ ಸಹಕಾರ ಕೊಡುವಂತ ವ್ಯವಸ್ಥೆಯನ್ನ ಈ NCO ಮಾಡ್ತಾ ಇದೆ. ಇದರಿಂದ ಏನಾಗುತ್ತೆ, ಮಹಿಳೆಯರಿಗೆ ಏನೇನೋ ಸ್ವಂತ ಉದ್ಯೋಗ ಮಾಡ್ಬೇಕು, ಉದ್ಯೋಗ ಮೊದಲು ಮಾಡ್ತಾ ಇದ್ರು, ಅದರಲ್ಲಿ ಕ್ವಾಲಿಟಿ ಇರ್ಲಿಲ್ಲ, ಏನ್ ಮಾಡ್ಬೇಕು ಗೊತ್ತಿಲ್ಲ, ಸ್ಕಿಲ್ ಇಲ್ಲ, ಇದ್ರ ಬಗ್ಗೆ ಈ NCO ನಮ್ಮ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಜೊತೆಯಲ್ಲಿ, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಆ ಟ್ರೈನರ್ಸ್ ಇರ್ತಾರೆ, ಅವ್ರು ಟ್ರೈನಿಂಗ್ ಕೊಟ್ಟು ಆ ಒಂದು ಒಳ್ಳೆ ಪ್ರಾಡಕ್ಟ್ ಅನ್ನ ತಯಾರು ಮಾಡಿ ಮಾರುಕಟ್ಟೆಗೆ ಹಾಕುವಂತದ್ ವ್ಯವಸ್ಥೆ, ಎಲ್ಲಿ ಸೇಲ್ ಮಾಡ್ಬೇಕು, ಎಲ್ಲ ಬಜಾರ್ ಮಾಡ್ಬೇಕು, ಸೇಲ್ ಮಾಡ್ಬೇಕು, ಈ ಎಲ್ಲ ಜವಾಬ್ದಾರಿಯನ್ನ NCO ತಗೊಂಡು ಆ ಮಾರಾಟ ಆಗುವಂತ ಒಂದು ಕಾರ್ಯಕ್ರಮಗಳನ್ನ ಆರ್ಥಿಕವಾಗಿ ಮೇಲ್ ಬರ್ಲಿಕ್ಕೆ ಮಹಿಳೆಯರಿಗೆ ಈ ಎಲ್ಲ ಯೋಜನೆಗಳನ್ನ ಮಾಡಿದೆ. ಈಗಲೇ ಸಹ 100 ಜನ ಅದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಸಕ್ಸಸ್ಫುಲ್ ಆಗಿದ್ದಾರೆ. ಔರ್ ಇಸ್ಕೆ ಅಲಾವಾ ಜೋ ಕಿಸಾನ್ ಭಾಯಿ ಹಮಾರೆ ಇಸ್ ಜೂಮ್ ಮೀಟಿಂಗ್ ಮೇ ಜುಡೆ ಹೈ ಔರ್ ಜೋ ಜೋ ಸಹಕಾರಿ ಸಮಿತಿ ಹೈ ಉನ್ಕೆ ಗಾಂವ್ ಮೇ ಬನ್ನಿ ಹೈ ಉಸ್ಕೆ ಆಪ್ ಸದಸ್ಯ ಬನ್ನೆ ಜಾ ರಹೆ ಹೈ ತೋ ಆಪ್ಕಿ ಜಾನ್ಕಾರಿ ಕೆ ಲಿಯೆ ಏಕ್ ಹಮ್ನೆ ಅಡ್ವೈಸರಿ ಕೌನ್ಸಿಲ್ ಕಾ ಗಠನ್ ಕಿಯಾ ಹೈ NCUI ಕೆ ಲೆವಲ್ ಪೆ, ಸೆಂಟ್ರಲ್ ಲೆವಲ್ ಪೆ, ಯಹಾಂ ಪೆ ಹಮ್ ನ್ಯಾಚುರಲ್ ಫಾರ್ಮಿಂಗ್, ಇಂಟಿಗ್ರೇಟೆಡ್ ಫಾರ್ಮಿಂಗ್, 1-2 ಎಕರ್ ಕಿ ಖೇತಿ ಸೆ ಕೈಸೆ ಹಮ 50,000 ತಕ್ ಕಿ ಇನ್ಕಮ್ ಜನರೇಟ್ ಕರ್ ಸಕ್ತೆ ಹೈ ಫ್ಯಾಮಿಲಿ ಕೆ ಲಿಯೆ ಮಹೀನೆ ಮೇ, ಉಸ್ಕೆ ಲಿಯೆ ಹಮ್ನೆ ಜೋ ರಿನೌಂಡ್ ಎಕ್ಸ್ಪರ್ಟ್ಸ್ ಹೈ, ಪದ್ಮಶ್ರೀ ಅವಾರ್ಡೀಸ್ ಹೈ, ಉನ್ಕೋ ಹಮ್ನೆ ಆನ್ ಬೋರ್ಡ್ ಕಿಯಾ ಹೈ, ಔರ್ ಉನ್ಕೆ ಮಾಧ್ಯಮ ಸೆ ಹಮ್ ದೇಶ್ ಕೆ ಕೈ ಹಿಸ್ಸೋ ಮೇ ಪೈಲಟ್ ಪ್ರೊಜೆಕ್ಟ್ ಕೆ ಮಾಧ್ಯಮ ಸೆ ಏಕ್ ಜೋ ಪ್ರಕೃತಿ ಖೇತಿ ಕಾ, ಜೈವಿಕ ಖೇತಿ ಕಾ ಏಕ್ ಮಾಡಲ್ ಡೆವಲಪ್ ಕರ್ನೆ ಜಾ ರಹೆ ಹೈ, ಜಿಸ್ಸೆ ಕಿ ಜೋ ಕಿಸಾನೋ ಕೋ ಅಪ್ನೆ ಗಾಂವ್ ಮೇ ಹೀ 2 ಎಕರ್ ಕಿ ಖೇತಿ ಸೆ 40,000-50,000 ತಕ್ ಕಿ ಇನ್ಕಮ್ ಹರ್ ಮಹೀನೆ ಮೇ ಉನ್ಕೋ ಮಿಲ್ ಸಕೆ. ಈಗ ನಿಮ್ಮ ಈ ಒಂದು ಜೂಮ್ ಮೀಟಿಂಗ್ ಅಲ್ಲಿ ಹಲವಾರು ಜನ ರೈತರಿದ್ದಾರೆ, ಅದಕ್ಕೊಂದು NCO ಅವರು ಒಂದು ಸಂಸ್ಥೆಯನ್ನ ಘಟನೆ ಮಾಡಿದ್ದಾರೆ. ಇದು ರೈತರಿಗೆ ಸಹಾಯ ಆಗುವಂತದ್ದು, ರೈತರಿಗೆ ಬೇಕಾಗಿದ್ದು ಆರ್ಗ್ಯಾನಿಕ್ ಫಾರ್ಮಿಂಗ್ ಎಲ್ಲ ಮಾಡಿಸಿ ಬರೇ 2 ಎಕರೆಯಲ್ಲಿ ಪ್ರತಿ ತಿಂಗಳು 40,000 ರೂಪಾಯಿ ಇನ್ಕಮ್ ಬರೋ ತರದ್ದು ಒಂದು ವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡಿದ್ದಾರೆ ಅವರು. ಅದಕ್ಕೊಂದು ಮಾಡೆಲ್ ಮಾಡಿದ್ದಾರೆ. ಅದಕ್ಕೆ ಬೇಕಾಗಿದ್ದ ತರಬೇತಿ ನಿಮ್ಮ ಕೋಆಪರೇಟಿವ್ ಸೊಸೈಟಿ ಥ್ರೂ
ಆ ರೈತರಿಗೆ ಕೊಟ್ಟು ಅವರು ಆರ್ಥಿಕವಾಗಿ ಪ್ರತಿ ತಿಂಗಳು 40,000 ಎರಡು ಎಕರೆಗೆ 40,000 ರೂಪಾಯಿ ಇನ್ಕಮ್ ಯಾವ್ದ್ರಿಂದ ಬರೋದು, ಅದರದ್ದು ಎಲ್ಲ ಜವಾಬ್ದಾರಿ, ಮಾರಾಟದ ಜವಾಬ್ದಾರಿ ಕೂಡ ಎನ್ ಸಿ ಓ ಜವಾಬ್ದಾರಿ ತಗೊಂಡು ಆ ಕೆಲಸವನ್ನು ಮಾಡುತ್ತೆ. और जो छात्र मतलब जो ग्रेजुएशन कर रहे हैं हमारे साथ जो लोग जुड़े हुए हैं या जिन्होंने जस्ट अपनी पढ़ाई पूरी की है, उनकी जानकारी के लिए अभी हम इसी महीने एक शिक्षा मंत्रालय भारत सरकार का उन्नत भारत अभियान करके एक फ्लैगशिप प्रोग्राम है, उनके साथ एमओयू साइन करने जा रहे हैं. उनका मतलब देश के 3,600 जो हायर एजुकेशन के कॉलेजेस हैं, यूनिवर्सिटीज हैं, आईआईटीज हैं, आईआईएम्स हैं, वो उनके मेंबर्स हैं. और हर गांव को, हर कॉलेज को इस स्कीम के तहत 5 गांव को अडॉप्ट करना है. तो अभी तक उनके नेटवर्क में 3,600 कॉलेजेस और 18,000 गांव पूरे देश में फैले हुए हैं. तो हम उनके साथ एमओयू साइन कर रहे हैं ताकि आपके आसपास जो कॉलेज होगा, यूनिवर्सिटीज होगी, उनकी जो टेक्निकल एक्सपर्टीज है, कोई कंप्यूटर एप्लीकेशन का स्टूडेंट है, कोई एमबीए का स्टूडेंट है, उसकी जो एक्सपर्टीज का, एक्सपीरियंस का लाभ हम अपने कोऑपरेटिव को अपने गाँव के विकास के लिए कैसे उसमें हम इस्तेमाल कर सकते हैं, इसके लिए हमने उनसे टाइप करने का, कोलैबोरेट करने का डिसीजन लिया है. ಈಗ ನಾವು ಏನ್ ಮಾಡಿದೀವಿ ಅಂದ್ರೆ, ಶಿಕ್ಷಣ ಮಂತ್ರಾಲಯದಲ್ಲಿ ಅವ್ರ ಜೊತೆಲಿ ಒಂದು ಎಂಒಯು ಮಾಡ್ಕೊತಾ ಇದ್ದೀವಿ. ಏನಂದ್ರೆ, ನಿಮ್ಮ ಊರಲ್ಲಿರುವ ಈಗ ಎಷ್ಟು 36,000 ದೊಡ್ಡ ದೊಡ್ಡ ಕಾಲೇಜಸ್, ಐಐಟಿ ಇದೆ, ಎಂಬಿಎ ಇದೆ, ದೊಡ್ಡ ದೊಡ್ಡ ಕಾಲೇಜುಗಳಿದೆ. ಈ ಕಾಲೇಜುಗಳಲ್ಲಿ ನಿಮ್ಮ ಊರಿನ ಹುಡುಗರು ಅಲ್ಲಿ ಹೋಗೋ ತರದ್ದು ಒಂದು ವ್ಯವಸ್ಥೆ ಮಾಡಿ ಅಲ್ಲಿ ತರಬೇತಿ ಪಡ್ಕೊಂಡು, ಅಥವಾ ಅಲ್ಲಿ ಇರುವ ಹುಡುಗರು ನಿಮ್ಮ ಕೋಆಪರೇಟಿವ್ ಸೊಸೈಟಿಗೆ ಸಹಕಾರ ಕೊಡೋ ತರ, ಅವರ ಟೆಕ್ನಾಲಜಿಯನ್ನು ಹೇಳುವಂತದ್ದು, ಇಲ್ಲ ರಿಸರ್ಚ್ ಮಾಡಿದ್ದನ್ನ ನಿಮ್ಮಲ್ಲಿ ಮಾಡುವಂತದ್ದು, ಪ್ರೊಡಕ್ಟ್ ಮಾಡಿ ಮಾರುಕಟ್ಟೆ ಹಾಕುವಂತದ್ದು, ಈ ಎಲ್ಲ ವ್ಯವಸ್ಥೆಗೆ ಶಿಕ್ಷಣ ಎಜುಕೇಶನ್ ಮಿನಿಸ್ಟ್ರಿ ಜೊತೆಲಿ ಅವರು ಎಂಒಯು ಮಾಡ್ಕೋತಾ ಇದ್ದಾರೆ. ಮಾಡಿಕೊಂಡು ಎಲ್ಲ ಕಾಲೇಜುಗಳಲ್ಲಿ, ಯೂನಿವರ್ಸಿಟಿಲಿ ಆಗುವಂತದ್ದು ರಿಸರ್ಚ್, ಇದನ್ನೆಲ್ಲ ನಿಮ್ಮ ನಿಮ್ಮ ಕೋಆಪರೇಟಿವ್ ಸೊಸೈಟಿಗೆ ಅನುಕೂಲ ಆಗುವಂತದ್ದು, ನಿಮ್ಮ ಹುಡುಗರು ನಿಮ್ಮ ಸುತ್ತಮುತ್ತಲು ಒಳ್ಳೆ ಹುಡುಗರು ಇದ್ರೆ ಅವರಿಗೆ ಯಾವ ಎಜುಕೇಶನ್ ಅನ್ನ ಕೊಟ್ಟು ನಿಮ್ಮ ಈ ಕೋಆಪರೇಟಿವ್ ಸೊಸೈಟಿ ಸಹಾಯ ಆಗುತ್ತೆ ಅನ್ನೋದನ್ನ ಮಾಡಬೇಕು. ಮೇರೆ ಖ್ಯಾಲ್ ಸೇ ಮೇನೆ ಏಕ್ ಬ್ರೀಫ್ ಮೇ ಜೋ ಕೋಆಪರೇಟಿವ್ ಕ್ಯಾ ಹೈ, ಕ್ಯಾ ಉಸ್ಕಾ ಬೆನಿಫಿಟ್ ಹೈ, ಕೈಸೆ ಉಸ್ಸೆ ಹಮ್ ಅಪ್ನಾ ಏಕ್ ಬಿಸ್ನೆಸ್ ಡೆವಲಪ್ ಕರ್ ಸಕ್ತೆ ಹೈ ಲೋಕಲ್ ಲೆವೆಲ್ ಪೆ, ಇಸ್ಕೆ ಬಾರೆ ಮೇ ಹಮ್ನೆ ಬತಾ ದಿಯಾ. ಸಾಥ್ ಹಿ ಜೋ ಗವರ್ನಮೆಂಟ್ ಕೆ ಸ್ಕೀಮ್ಸ್ ಹೈ, एनसीआई के जो इनिशिएटिव हैं, उसके बारे में भी ब्रीफ में आपको बता दिया. अब अगर किसी को कोई सवाल है, 2-3 सवाल हम ले सकते हैं, और कुछ भी अगर आपको पूछना हो इसके बारे में या कुछ और जानकारी चाहिए तो आप बात कर सकते हैं. हाँ, ಈಗ ನಾವು ಸುಭಿತ್ ಅವರು ಸರ್ ಅವರು ಎಲ್ಲ ವಿಷಯವನ್ನ ವಿಸ್ತಾರವಾಗಿ ಹೇಳಿದ್ದಾರೆ, ಏನೇನು ಮಾಡ್ತೀವಿ, ಏನೇ ಹೋಗ್ತೀವಿ, ಫಸ್ಟ್ ಇಂದ ಎಂಡ್ ವರೆಗೆ ಏನೆಲ್ಲ ಆಗುತ್ತೆ, ಹಳ್ಳಿಯ ಫಾರ್ಮರ್ಸ್ ಗೆ ಏನಾಗುತ್ತೆ, ವುಮೆನ್ಸ್ ಗೆ ಏನಾಗುತ್ತೆ, ಯುವಕರಿಗೆ ಏನಾಗುತ್ತೆ, ಇಲ್ಲ ಕೋಆಪರೇಟಿವ್ ಸೊಸೈಟಿಯನ್ನ ಫಾರ್ಮ್ ಮಾಡಿದ ಎಲ್ಲ ಮೆಂಬರ್ಸ್ಗೆ ಏನ್ ಬೆನಿಫಿಟ್ ಇದೆ, ಇದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ಹಾಗೆ ಇನ್ನೇನಾದ್ರೂ ನಿಮ್ಮಲ್ಲಿ ಪ್ರಶ್ನೆಗಳಿದ್ರೆ ಅದನ್ನ ನೀವು ಒಂದ್ 2-3 ಜನ ಪ್ರಶ್ನೆಗೆ ಕೇಳ್ಬಹುದು. ರವಿ ಅವರೇ, ಏನಾದ್ರೂ ಪ್ರಶ್ನೆ ಇದ್ರೆ ಕೇಳಿ. ಈಗ ನಮ್ಗೆ ಈಗ ಎಲ್ರಿಗೂ ಅನುಕೂಲ ಆಗಿ ಈಗ ಏನು ರೈತರಿಗೆ ಮತ್ತೆ ಮಹಿಳೆಯರಿಗೆ ಮತ್ತೆ ರೈತರಿಗೆ ಇದಾಗಿದೆಯಲ್ಲ, ಅದೇ ರೀತಿ ಏನು ಈಗ ಯುವಕರಿಗೆ ಬೇರೆ ಬೇರೆ ರೀತಿ ಟ್ರೈನಿಂಗ್ ಎಲ್ಲ ಪಡ್ಕೊಂಡಿದಾರಲ್ಲ, ಅವ್ರಿಗೆ ಇಲ್ಲಿರುವಂತ ನಮ್ಮ ರೈತರ ಮಕ್ಕಳಿಗಾಗ್ಲಿ ಅಥವಾ ನಮ್ಮ ಸರೌಂಡಿಂಗ್ ಇರೋಂತ ಮಕ್ಕಳಿಗೆ ಬೇರೆ ಬೇರೆ ರೀತಿ ಟ್ರೈನಿಂಗ್ ಅನ್ನ ಪಡ್ಕೊಂಡಿದ್ದಾರೆ, ಅವರು ನಮ್ಮ ಇದರಲ್ಲಿ ಏನೇನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಏನಾದ್ರು. ಓಕೆ, ಸುಮಿತ್ ಜಿ ಯೇ ಬತಾ ರಹೇ ಥೇ, ಬಹುತ್ ಸಾರೇ ಹಮಾರ ಗಾಂವ್ ಕಾ ಬಚ್ಚೆ ಲೋಗ್ ಹೈ ನಾ, ಬಹುತ್ ಸಾರೀ ಸ್ಕಿಲ್ ಟ್ರೈನಿಂಗ್ ಮೇ ಜಾಕೆ ಆ ಚುಕೆ ಹೈ, ಯೇ ಲೋಗ್ ಹಮಾರ ಯೇ ಕೋಆಪರೇಟಿವ್ ಸೊಸೈಟಿ ಮೇ ಕ್ಯಾ ಸಹಾಯತಾ ಕರ್ ಸಕ್ತೆ, ಕೈಸಾ ಉನ್ಕೋ ಯೂಸ್ ಕರ್ ಸಕ್ತೆ, ಉಸ್ಕೆ ಬಾರೇ ಮೇ ಥೋಡಾ ಬತಾ ದೀಜಿಯೇ. ದೇಖಿಯೇ, ಜಬ್ ಆಪ್ ಕೋಆಪರೇಟಿವ್ ಸೊಸೈಟಿ ಶುರು ಕರೆಂಗೆ ತೋ ಆಪ್ಕೋ ಅಲಗ್ ಅಲಗ್ ಸ್ಕಿಲ್ ಕೇ ಲೋಗ್ ಚಾಹಿಯೇ ಹೋಂಗೆ, ಜೈಸೆ ಸಪೋಸ್ ಆಪ್ ಕುಚ್ ಆಪ್ಕೋ देखना है, मार्केट सर्वे करना है कि हमारे आसपास कुछ कोई पर्टिकुलर प्रोडक्ट है, उसके क्या प्राइस है, उसको कैसे हम उसको एक मार्केट कर सकते हैं, या आपको सोशल मीडिया के थ्रू कैसे हम उसकी उसकी मार्केटिंग कर सकते हैं प्रोडक्ट की, या उसके अलावा हमको कैसे एक जो हमारा सिस्टम है, जो 10 लोग काम कर रहे हैं उसका ह्यूमन रिसोर्स मैनेजमेंट है, तो इसके लिए अलग अलग स्किल के लोगों की जरूरत होगी. तो डिपेंडिंग ऑन कि उन्होंने क्या ट्रेनिंग की है, उसके हिसाब से हम देख सकते हैं कि उनकी ट्रेनिंग का लाभ हमारे जो एंटरप्राइज डेवलप कर रहे हैं उसमें हम कैसे ले सकते हैं.
ರವಿಯವರು ಅದೇ ಹೇಳ್ತಾ ಇದ್ದಾರೆ. ಈಗ ಅವ್ರು ಯಾವ ಯಾವ ತರದಲ್ಲಿ ಟ್ರೈನಿಂಗ್ ಮಾಡಿದ್ದಾರೆ, ಅದಕ್ಕೆ ಏನೇನು ಅವರ ಸ್ಕಿಲ್ಸ್ ಇದೆ, ಅದನ್ನ ನಾವು ಯುಟಿಲೈಸ್ ಮಾಡ್ಕೋಬಹುದು. ಇಲ್ಲ ಮಾರ್ಕೆಟಿಂಗ್ ಇರ್ಬೋದು, ಇಲ್ಲ ಏನಾದ್ರು ಪ್ರೊಡಕ್ಷನ್ ಮಾಡ್ಲಿಕ್ಕೆ ಇರ್ಬೋದು. ಈಗ ನೀವು ಬಯಲಾಸ್ ಅಲ್ಲಿ ಏನೇನ್ ಹಾಕೊಂಡಿದ್ದೀರಿ, ಏನೇನ್ ಕಾರ್ಯಕ್ರಮ ಹಾಕೊಂಡಿದ್ದೀರಿ, ಅದಕ್ಕೆ ಯಾವ ಯಾವ ರೀತಿಯ ಹುಡುಗರು ಬೇಕು, ಅದರಲ್ಲಿ ಈ ರೀತಿ ಸ್ಕಿಲ್ ಪಡ್ಕೊಂಡವ್ರನ್ನ ಅಬ್ಸರ್ವ್ ಮಾಡ್ಕೋಬಹುದು ಅಂತ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನೀವು ಅವ್ರ ಸ್ಕಿಲ್ ಗೊತ್ತಿಲ್ಲದೆ ನೀವು ಏನು ಮಾಡ್ಲಿಕ್ಕೆ ಆಗಲ್ಲ. ಅವ್ರು ಏನ್ ಸ್ಕಿಲ್ ಇದ್ದಾರೆ ಗೊತ್ತಿದೆ, ಗೊತ್ತಿರ್ಬೇಕಲ್ಲ ನಿಮ್ಗೆ. ಇಲ್ಲ ಮಾರ್ಕೆಟಿಂಗ್ ಅಲ್ಲಿ ಎಕ್ಸ್ಪರ್ಟ್ ಇದ್ದಾರೆ, ಇಲ್ಲ ಯಾವ್ದಾದ್ರು ಮೆಷಿನರಿ ಬಗ್ಗೆ ಟ್ರೈನಿಂಗ್ ತಗೊಂಡಿದ್ದಾರೆ, ಇದ್ರ ಬಗ್ಗೆ ಅವ್ರ ಹತ್ರ ಮಾಹಿತಿ ಇರ್ಬೇಕು. ಇಲ್ದಿದ್ರೆ ನೀವು ಏನು ಈಗ ನಾವೇನ್ ಮಾಡಿದೀವಿ ಅಂದ್ರೆ, ಆಯಾ ಗುಂಪಲ್ಲಿಗೆ 13 ಜನ ಏನು ಸೆಲೆಕ್ಟ್ ಮಾಡಿದೀವಿ, ಅವ್ರಿಗೆ ಹೇಳಿದೀವಿ ಆಲ್ರೆಡಿ ನಿಮ್ಮ ನಿಮ್ಮ ಮಕ್ಕಳು ಯಾವ್ಯಾವ ರೀತಿ ಏನೇನ್ ಟ್ರೈನಿಂಗ್ ಮಾಡಿದ್ದಾರೆ ಅದರದ ಪಠ್ಯವನ್ನ ಕೊಡಿ, ಅವ್ರಿಗೇನಾರು ಒಂದು ವ್ಯವಸ್ಥೆ ಮಾಡಕ್ಕೆ ಇಲ್ಲಿ ಅವಕಾಶ ಇದೆ ಅಂತ ಹೇಳಿದೀವಿ. ಅದ ಆಗ್ಬೋದಾ ಅಂತ? ಆಗ್ಬೋದು, ಅದೇ ಹೇಳ್ತಾ ಇದ್ದಾರೆ. ನೀವು MOU ಅಲ್ಲಿ ನಿಮ್ಮ ಬೈಲಾಸ್ ಅಲ್ಲಿ ಏನೇನ್ ಮಾಡ್ಕೊಂಡಿದೀರಿ ಅದ್ರ ಪ್ರಕಾರ ನಿಮ್ ಆ ಹುಡುಗರು ಇದ್ದಾರ ನೋಡ್ಕೋಬೇಕು, ಅದನ್ನ ಅವಾಗ ಅವರನ್ನ ಯೂಸ್ ಮಾಡ್ಕೋಬಹುದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಸರ್. ಮಾರ್ನಿಂಗ್ ಸರ್. ಇವಾಗ ಬೈಲಾಸ್ ಒಂದ್ಸಲ ರೆಡಿ ಮಾಡಿ ಕೊಟ್ಮೇಲೆ ಅದೇ ತರ ಅಷ್ಟೇ ಇಂಪ್ಲಿಮೆಂಟ್ ಮಾಡ್ಬೋದಾ, ಇಲ್ಲ ಕಾಲಕ್ಕೆ ತಕ್ಕಂತೆ ಕೆಲವೊಂದನ್ನ ನಮ್ಮ ಊರಿಗೆ ಅಗತ್ಯ ಇದೆ ಅವಶ್ಯಕತೆ ಇದೆ ಅನ್ನೋದನ್ನ ಸ್ವಲ್ಪ ಏನ್ ಮಾಡ್ಕೋಬಹುದಾ ನಂತರ ದಿನದಲ್ಲಿ? ಹಾ, ಬೈಲಾಸ್ ಅಲ್ಲಿ ಅವ್ರ ಅದೇ ಹೇಳ್ತಾ ಇದ್ರೆ, ಬೈಲಾಸ್ ಅಲ್ಲಿ ನೀವು ಏನೇನ್ ಬರ್ಕೊಂಡಿದ್ದೀರಾ ಟೈಮ್ ಟೈಮ್ ಯಾವ್ಯಾವ ಟೈಮ್ ನಿಮ್ಗೆ ಅನುಕೂಲ ಬೇಕೋ ಆ ಟೈಮ್ ಅಲ್ಲಿ ಮಾಡ್ಕೊಳ್ಳೋ. ಒಂದೇ ತರ ಒಟ್ಟಿಗೆ ಒಂದೇ ತರ ಬೇಡ. ಬೈಲಾಸ್ ಅಲ್ಲಿ ಎಲ್ಲದೂ ಇರ್ಬೇಕು. ಏನೇನು ನೀವು ಆ ಗ್ರಾಮ ಉದ್ದಾರಕ್ಕೋಸ್ಕರ ಏನೇನು ಹಾಕೊಂಡಿದ್ದೀರಿ ಎಲ್ಲ ಅದ್ರಲ್ಲಿ ಹಾಕೊಂಡಿರ್ಬೇಕು. ಟೈಮ್ ಟೈಮ್ ಸರಿಯಾಗಿ ಅದನ್ನ ಶುರು ಮಾಡಬಹುದು ಅಂತ. ಅದನ್ನ ಕೇಳ್ತೀನಿ ಸರ್. ಸುಮಿ ಸರ್ ಬತ್ತೆ, ಒಂದು ಬಯಲಾಬೇ ಏಕ ಸ್ಟ್ರಕ್ಚರ್ ಬನಾ ದಿಯಾ, ಏ ಚಾಹಿಯೇ ಏ ಗಾಂವ್ ಕೆ ಲಿ ಚಾಹಿಯೇ ಅಡಿಷನಲ್ ಹಮಕೋ ವೋ ಥೋಡಾ ಟೈಮ್ ಹೋನೆ ಕೆ ಬಾದ ಸಮಜ್ ಮೇ ಆ ಗಯಾ ಯೇ ಹಮ್ನೇ ಬಯಲಾಸ್ ಮೇ ಡಾಲ್ ದಿಯಾ ತೋ ಅಚ್ಚಾ ಥಾ ವೋ ಕರ್ ಸಕ್ತೆ ಹೈ ಕ್ಯಾ? देखिए इसमें क्या होता है, बायलॉज में एक मॉडल बायलॉज है, मतलब जरूरत के हिसाब से उसमें आप उसको अभी भी जो चाहिए आप एडिट भी कर सकते हैं, कोई उसके ऑब्जेक्टिव ऊपर नीचे भी कर सकते हैं, नया भी डाल सकते हैं. और उसमें एक बायलॉज लास्ट में बायलॉज में पॉइंट डाला जाता है कि एनी अदर एक्टिविटीज विच आर यू नो इंसिडेंटल टू द ऑब्जेक्टिव ऑफ द कोऑपरेटिव. तो उसमें क्या होता है कि आगे आपको कुछ भी ऐड करना है तो वो पॉइंट को यूज करके आप उसमें ऐड कर सकते हैं. ಅದಕ್ಕೆ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನೀವು ಬೈಲಾಸ್ ಮಾಡಿದಿರಲ್ಲ ಅದರಲ್ಲಿ ಲಾಸ್ಟ್ ಅಲ್ಲಿ ಒಂದು ಹಾಕೋಬೇಕು, ಮುಂದಿನ ಟೈಮ್ ಅಲ್ಲಿ ನಮಗೆ ಏನೇನು ಅವಶ್ಯಕತೆ ಇರುವಂತದ್ದು ಬರ್ಬಹುದು ಅದನ್ನ ನಾವು ಹಾಕೊಳ್ತೀವಂತ ಅದರಲ್ಲಿ ಬರಿಬೇಕಂತೆ. ಬರೆದ್ರೆ ಮಾತ್ರ ನೀವು ಹಾಕೋಬಹುದು, ಅವಾಗ ನಿಮಗೆ ಆ ಟೈಮ್ ಅಲ್ಲಿ ಏನೋ ಅನುಕೂಲ ಆಯ್ತು ಅದನ್ನ ನೀವು ಹಾಕೋಬಹುದು. ಮೊದಲೇ ಅದ್ರಲ್ಲಿ ಈ ತರ ಬರ್ಕೋಬೇಕಂತೆ. ದೂಸರೆ ಕ್ಯಾ ಹೈ ನಾಗರಾಜ್ ಸರ್, ಜೈಸೆ ಬೈಲಾಸ್ ಮೇ ಜೋ ಬ್ರಾಡ್ ಏರಿಯಾಸ್ ಹೈ, ಲೈವ್ಲಿಹುಡ್, ಸ್ಕಿಲ್ ಡೆವಲಪ್ಮೆಂಟ್, ಎಂಟರ್ಪ್ರೈನರ್ಶಿಪ್, ಎಂಟರ್ಪ್ರೈಸ್, ಬೈಯಿಂಗ್, ಸೇಲಿಂಗ್, ರೆಂಟಿಂಗ್, ಟ್ರೇಡಿಂಗ್, ಯೇ ಸಾರೆ ವರ್ಡ್ಸ್ ಉಸ್ಮೇ ಆ ಜಾತೆ ಹೈ. ತೋ ಯೇ ಬ್ರಾಡ್ ಬೈಲಾಸ್ ಹೋತೆ ಹೈ, ಉಸ್ಮೇ ಜಬ್ ಆಗೇ ಆಪ್ ಪ್ರಾಜೆಕ್ಟ್ ಬನಾತೆ ಹೈ ತೋ ಆರಾಮ್ ಸೇ ಆಪ್ ಉಸ್ಕೋ ಕಿಸೀ ನಾ ಕಿಸೀ ಪಾಯಿಂಟ್ ಸೇ ರಿಲೇಟ್ ಕರ್ಕೆ ಔರ್ ಅಬ್ ವೋ ಕಾಮ್ ಆಪ್ ಕರ್ ಸಕ್ತೆ ಹೈ. ಓಕೆ, ಈಗ ನೀವು ಬೈಲಾಸ್ ಅಲ್ಲಿ ಇದು ಕೂಡ ಹಾಗೆ ಆನ್ಲೈನ್ ಸೇಲ್ ಇದೆಲ್ಲ ಹಾಕಿದ್ರೆ ಈಗ ಎಲ್ಲ ಆಡ್ ಮಾಡ್ಕೊಳ್ಳಿ. ಆನ್ಲೈನ್ ಸೇಲ್ ಮಾಡೋದು, ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು, ಪ್ರತಿಯೊಂದು ನಿಮ್ಮ ಊರಿಗೆ ಏನೇನ್ ಬೇಕು ಅದನ್ನ ಈಗ ವಾಪಸ್ ಒಂದ್ಸಲ ಕೂತ್ಕೊಂಡು ಹಾಕೊಳ್ಳಿ. ಮೊದಲು ಅದನ್ನ ತಪ್ಸ್ಬೇಡಿ, ಈಗ ಮೊದಲು ಈಗಲೇ ಎಡಿಟ್ ಮಾಡ್ಕೊಂಡು ಹಾಕೊಳ್ಳಿ. ಅಂದ್ರೆ ಅದು ಒಂದ್ಸಲ ಮಾಡಿದ ನಂತರ ಅದಕ್ಕೆ ಟೈಮ್ ತಗೊಳತ್ತೆ. ಅದನ್ನ ಈಗ ಬೈಲಾಸ್ ವಾಪಸ್ ರಿಜಿಸ್ಟ್ರೇಷನ್ ಸರಿ ಮಾಡ್ಕೋಬೇಕಾದ್ರೆ ಟೈಮ್ ತಗೊಳತ್ತೆ. ಅದಕ್ಕೋಸ್ಕರ ಈಗ ಏನೇನೋ ಆನ್ಲೈನ್ ಮಾರ್ಕೆಟಿಂಗ್ ಮಾಡ್ಬೇಕು, ಪ್ರೊಡಕ್ಷನ್ ಮಾಡ್ಬೇಕು, ಸೇಲ್ ಮಾಡ್ಬೇಕು, ಪ್ಯಾಕಿಂಗ್ ಇಂಡಸ್ಟ್ರಿ ಇಡಬೇಕು, ಇದನ್ನೆಲ್ಲ ಈಗಲೇ ಎಲ್ಲ ಏನೇನ್ ಬೇಕು ಹಾಕೊಳ್ಳಿ. ಆಮೇಲೆ ಕೆಳಗೆ ಬರೆದು ಬಿಡಿ, ಮುಂದಿನ ದಿನಗಳಲ್ಲಿ ಏನೇನು ನಮ್ಗೆ ಅನುಕೂಲ ಆಗ್ಲಿಕ್ಕೆ, ಜನರಿಗೆ ಅನುಕೂಲ ಆಗ್ಲಿಕ್ಕೆ ಒಂದು ಕಾರ್ಯಕ್ರಮ ಹಾಕೋತೀವಿ, ಅದನ್ನ ಆಡ್ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅನ್ನೋದನ್ನ ಅದನ್ನ ಹಾಕಿ ಕಂಟಿನ್ಯೂ ಮಾಡ್ಬೇಕು. ತುಂಬಾ ಥ್ಯಾಂಕ್ ಯು ಸರ್. ನಮಸ್ತೆ ಜಿ. ನಮಸ್ತೆ ಜಿ. ಹೇಳಿ ಅದೇ ಜಿ. ಈಗ ಎಫ್ಇಒನ ಈಗ ಒಬ್ಬರೇ ಮಾತಾಡಿ ಮುಖಾಂತರ ಎಫ್ಇಒನ ಫಾರ್ಮೇಷನ್ ಮಾಡ್ಬೋ ಅಂತ ಹೇಳಿದ್ರಿ, ರೈತರ ಉತ್ಪಾದಕ ಘಟಕ ಮಾಡ್ಬೇಕು ಅಂತ ಹೇಳಿದ್ರಿ. ಅದಕ್ಕೆ ಈಗ ಕೃಷಿ ಇಲಾಖೆ ಮತ್ತೆಂತ ಇಲಾಖೆ ಇದೆಲ್ಲ ರೈತರ ಸಂಬಂಧಪಟ್ಟ ಇಲಾಖೆಗಳು ಇದಕ್ಕೆ ಜೋಡಿಸ್ಕೋಬಹುದಾ? ವಾಪಸ್ ಹೇಳಿ. ಹಲೋ, ವಾಪಸ್ ಹೇಳಿ. ಸರಿ ಅರ್ಥ ಆಗಿಲ್ಲ.
ಈಗ ಎಫ್ಇಒ ಹೇಳಿ ಏನೋ ಅವ್ರು ಹೇಳ್ತಾ ಇದಾರೆ ಏನು ಸರ್ ಅಜ್ಜ ಅವ್ರು ಕೇಳ್ತಾ ಇರೋದು ಈಗ ಆಲ್ರೆಡಿ ಏನು ಈಗ ಕೃಷಿ ಇಲಾಖೆ ತೋಟಗಾರಿಕೆ ಇಲಾಖೆಗಳಿಂದ ಒಂದೊಂದು ಎಫ್ಇಒಗಳನ್ನು ಮಾಡಿದ್ದಾರೆ ಅದನ್ನ ಇದ್ರ ಜೊತೆ ಜೋಡಿಸ್ಕೋಬಹುದಾ ಅಂತ ಕೇಳ್ತಾ ಇರೋದು ಓಕೆ ಸರ್ ಸುಮಿತ್ ಸರ್ ಹಾಜಿ थोड़ा एरिया में एफपीओ हॉर्टिकल्चर डिपार्टमेंट एग्रीकल्चर डिपार्टमेंट ने एफपीओ बना के दिया है हम उसको इसमें जोड़ सकते हैं क्या पूछ रहे हैं देखिए एफपीओ जो होता है फार्मर प्रोड्यूसर ऑर्गेनाइजेशन 2019 में सरकार ने इसको एक फ्लैगशिप प्रोग्राम के तहत शुरू किया और पूरे देश में 10,000 एफपीओ बनाने का टारगेट था लेकिन एफपीओ रजिस्टर होते हैं दो एक्ट में एक तो रजिस्टर होता है अंडर कंपनीज एक्ट इसको इसीलिए एफपीसी भी बोलते हैं फार्मर प्रोड्यूसर कंपनी और एक रजिस्टर होता है जो कोऑपरेटिव जिसको कोऑपरेटिव एफपीओ बोलते हैं तो डिपेंडिंग ऑन कि आपका एफपीओ किसके तहत रजिस्टर हुआ है अगर सपोज कोऑपरेटिव एक्ट के तहत रजिस्टर हुआ है तो उसका जो उसकी नोडल एजेंसी एनसीडीसी है जिसके बारे में पहले मैंने बात की और अगर आपका कंपनीज एक्ट के तहत हुआ है तो उसका उसकी नोडल एजेंसी स्मॉल फार्मर एग्रीकल्चर कंसोर्शियम जो एक नोडल एजेंसी है सेंट्रल लेवल पे जो कंपनीज एक्ट के तहत जो एफपीओ बन रहे हैं उनको वो मॉनिटर कर रहे हैं तो आपका जो कोऑपरेटिव सोसाइटी बन रहा है अभी बनाने के बाद आपके 10 मेंबर 15 मेंबर जो अभी आप जिससे लेके बना रहे हैं लेटर अगर आपके 200-300 मेंबर हो जाते 300 मेंबर हो जाते हैं तो उसको भी आप अपग्रेड कर सकते हैं एज अ कोऑपरेटिव एफपीओ और आप बेनिफिट ले सकते हैं नहीं नहीं उनका क्वेश्चन है दूसरा एफपीओ है उसको ये कोऑपरेटिव सोसाइटी में ले सकते हैं क्या वो बता रहे थे कुछ हाँ कोऑपरेटिव जैसे आपका जो मैं वही बोल रहा हूँ कि अगर वो कंपनीज एक्ट के तहत है तो नहीं ले सकते अगर कोऑपरेटिव एक्ट के तहत है तो उसको आप मेंबर बना सकते हैं या आप उसके मेंबर बन सकते हैं बाद में ओके ओके ये न्यू एक्ट प्रकार ಯಾವ ಎಫ್ಇಒ ಮಾಡಿದರೆ ಕೋಆಪರೇಟಿವ್ ಆಕ್ಟ್ ಪ್ರಕಾರ ಮಾಡಿದ್ರೆ ಮಾತ್ರ ಅದನ್ನ ಸೇರಿಸ್ಕೊಳ್ಳಿಕ್ ಆಗುತ್ತೆ ಕಂಪನಿ ಆಕ್ಟ್ ಪ್ರಕಾರ ಆದ್ರೆ ಫಾರ್ಮ್ ಪ್ರೊಡ್ಯೂಸರ್ಸ್ ಕಂಪನಿ ಅಂದ್ರೆ ಕಂಪನಿ ಆಸ್ ಎ ಕಂಪನಿ ರಿಜಿಸ್ಟರ್ ಮಾಡ್ತಾರೆ ಆವಾಗ ಇದನ್ನ ರಿಜಿಸ್ಟರ್ ಮಾಡ್ಲಿಕ್ಕೆ ಆಗಲ್ಲ ಅದಕ್ಕೋಸ್ಕರ ನೀವು ಆ ಕಂಪನಿ ಸೇರ್ಕೊಳ್ಬಹುದು ಇಲ್ಲ ಆ ಕೋಆಪರೇಟಿವ್ ಫಾರ್ಮ್ ಪ್ರೊಡ್ಯೂಸರ್ ಕೋಆಪರೇಟಿವ್ ಸೊಸೈಟಿ ಕಂಪನಿ ಅಂತ ಮಾಡಿರ್ತಾರಲ್ಲ ಅದನ್ನ ಇದರಲ್ಲಿ ಸೇರಿಸ್ಕೋಬಹುದು ಸದಸ್ಯರು ಅಲ್ಲಿ ಸದಸ್ಯರಾಗಿರ್ತಾರೆ ಇಲ್ಲಿ ನಮ್ಮ ಇದಕ್ಕೆ ಆಗ್ಬೋದಾ ಅಂತ ಆ ಸೊಸೈಟಿನೇ ಸೇರಿಸ್ಕೊಳ್ಳೋದು ಕಂಪನಿನೇ ಸೇರಿಸ್ಕೊಳ್ಳೋದು ಇಡೀ ಕಂಪನಿನೇ ಜನರನ್ನಲ್ಲ ಕಂಪನಿನೇ ಸೇರಿಸ್ಕೊಳ್ಳೋದು ಎಫ್ಪಿಒ ಬನ್ನಾ ಹೈ ಔರ್ ಅಗರ್ ಆಪ್ಕೋ ಉಸ್ಕೆ ಸಾಥ್ ಬಿಸ್ನೆಸ್ ಕರ್ನಾ ಹೈ ಸಪೋಸ್ ತೋ ಆಪ್ ಉಸ್ಸೆ ಕುಛ್ ಅಗ್ರಿಮೆಂಟ್ ವಗೈರಾ ಕರ್ ಸಕ್ತೆ ಹೈ ಮೆಂಬರ್ ನಹೀ ಬನಾ ಸಕ್ತೆ ಉಸ್ಕೆ ಬಿಸ್ನೆಸ್ ಕರ್ ಸಕ್ತೆ ಹೈ ಹಾ ಇಲ್ಲದಿದ್ರೆ ಅವ್ರ ಹತ್ರ ಮೆಂಬರ್ಶಿಪ್ ಇಟ್ಕೋಬೇಡಿ ಬಿಸ್ನೆಸ್ ಮಾಡಿ ಬಿಸ್ನೆಸ್ ಮಾಡೆಲ್ ಮಾಡಿ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಆ ಕಂಪನಿ ಕೋಆಪರೇಟಿವ್ ಸೊಸೈಟಿ ಆ ಕಂಪನಿ ಫಾರ್ಮ್ ಪ್ರೊಡ್ಯೂಸರ್ಸ್ ಕಂಪನಿ ಏನೋ ಭತ್ತ ಬೆಳೆ ಸೇಲ್ ಮಾಡ್ತಾ ಇದೆ ಅದನ್ನ ಅಗ್ರಿಮೆಂಟ್ ಮಾಡಿಕೊಂಡು ಎಲ್ಲ ಭತ್ತ ನಮಗ್ ಕೊಡ್ಬೇಕು ನಾವ್ ಸೇಲ್ ಮಾಡ್ತೀವಿ ಅನ್ನೋದನ್ನ ಎಂಒಯು ಮಾಡಿಕೊಂಡು ಅವ್ರಿಗೆ ಯಾವ ರೇಟಲ್ಲಿ ಕೊಡ್ಬೇಕು ಆ ರೇಟಲ್ಲಿ ಕೊಡೋದು ಈ ತರ ವ್ಯಾಪಾರದ ಒಂದು ಸಂಬಂಧವನ್ನ ಎಂಒಯು ತರ ಮಾಡ್ಕೊಳ್ಳಿ ಒಪ್ಪಂದ ಮಾಡಿಕೊಂಡು ವ್ಯಾಪಾರ ಮಾಡಿ ಅವ್ರನ್ನ ಹಾಕೋಬೇಕು ಅಂತ ಇಲ್ಲ ಒಪ್ಪಂದ ಮಾಡ್ಕೊಳ್ಳಿ ಅದು ಈಸಿ ನಿಮ್ಗೆ ಅಂತ ಕಾಂಪ್ಲಿಕೇಶನ್ ಬರಲ್ಲ ಅಂತ ಅವ್ರು ಹೇಳೋದು ಒಂದ ಮತ್ತೆ ಈಗ ನಾವ್ ಏನು ಈಗ 13 ಜನ ಡೈರೆಕ್ಟರ್ ಮಾಡಿದೀವಿ ಅವರು ಸಬ್ ಸಪರೇಟ್ ಆಗಿ ಒಂದೊಂದು ಘಟಕಗಳನ್ನ ಮಾಡ್ತಾರೆ ಅಂತಂದ್ರೆ ಅದಕ್ಕೆ ಮಾಡ್ಲಿಕ್ಕಿಲ್ಲ ಅದಕ್ಕೂ ಕೊಡಲ್ಲ ಮೊದ್ಲೇ ಹೇಳಿದ್ದಾರೆ ನಾನು ಅದನ್ನೇ ಪ್ರಶ್ನೆ ಕೇಳಿದಾಗ ಅದೇ ಅವ್ರು ಹೇಳಿದ್ರು ನಿಮ್ಮ ಕೋಆಪರೇಟಿವ್ ಸೊಸೈಟಿ ಕಂಪನಿ ಮಾಡ್ಬೇಕು ವಿನಃ ಇಂಡಿವಿಜುವಲ್ ಕಂಪನಿ ಮಾಡ್ಲಿಕ್ಕೆ ಇದ್ರಲ್ಲಿ ಯಾವುದೋ ರೀತಿಯಲ್ಲಿ ಸಹಕಾರ ಇಲ್ಲ ನೀವು ಈಗ ಒಂದ್ ಕೆಲಸ ಮಾಡ್ಬೋದು ಅವರಿಗೆ ಪ್ರೈಸ್ ಜಾಸ್ತಿ ಕೊಡ್ಬೋದು ಈಗ ಅವ್ರು ತಗೊಳ್ಳೋ ಪ್ರೈಸ್ ಇರ್ಲಿ ಅವ್ರಿಗೆ ಲಾಭ ಮಾಡ್ಕೊಳ್ಳೋದು ಅವ್ರ ಈಗ ಅದಕ್ಕೆಲ್ಲ ಇಂಡಿವಿಜುವಲ್ ಬೇರೆ ಬೇರೆ ಇದೆ ಈಗ NRLM ಇದೆ ಬೇರೆ ಬೇರೆ ಸ್ಟಾರ್ಟ್ಅಪ್ ಇಂಡಿಯಾ ಇದೆ ಮುದ್ರಾ ಬ್ಯಾಂಕ್ ಇದೆ ಬೇರೆ ಬೇರೆಯಲ್ಲೇ ಅವ್ರು ಮಾಡ್ಕೋಬಹುದು ಅವ್ರು ಮಾಡಿದಂತ ಪದಾರ್ಥನ ನಿಮ್ಮ ಹೆಸರಲ್ಲಿ ಪ್ರೊಡಕ್ಷನ್ ಮಾಡ್ಕೊಂಡು ತಗೋಬಹುದು ಅದನ್ನ ನಾನು ಮಾಡ್ಕೊಡ್ತೀನಿ ನಿಮ್ಗೆ ಗೊತ್ತಾಯ್ತು ನನಗೆ ಹೇಳಿ ನಮಸ್ಕಾರ ಹೇಳಿ ಇಲ್ಲಿ ನಮ್ಮ ಕೋಆಪರೇಟಿವ್ ಸೊಸೈಟಿಯಲ್ಲಿ ಗ್ರಾಮ ಪಂಚಾಯತಿಯ ಅದನ್ನ ಸಹ ಹಾಕೊಳ್ಳಬೇಡಿ ನೀವು ಅದನ್ನ ಮಿಕ್ಸ್ ಮಾಡಕ್ ಹೋಗ್ಬೇಡಿ ಕೋಆಪರೇಟಿವ್ ಸೊಸೈಟಿಗೂ ಪಂಚಾಯತಿ ಕನೆಕ್ಷನ್ ಇಡ್ಬೇಡಿ ನೀವು ದಿವಾಳಿ ಆಗಿ ಹೋಗ್ತೀರ ನೀವು ಆಮೇಲೆ ಅದನ್ನೆಲ್ಲ ಮಾಡಕ್ ಹೋಗ್ಬೇಡಿ ನೀವು ಇಂಡಿಪೆಂಡೆಂಟ್ ಗೌರ್ಮೆಂಟ್ ಆಫ್ ಇಂಡಿಯಾನೇ ಅವ್ರು ಕೂತಿದ್ದಾರೆ ಅವ್ರು ಹೇಳ್ತಾ ಇದಾರಲ್ಲ ಅವ್ರು ಹೇಳ್ತಾ ಇದಾರೆ ಏನ್ ಗೊತ್ತಾ ಪಂಚಾಯತಿ ಪ್ರಾಬ್ಲಮ್ ಏನು ನಿಮ್ಗೆ ಇದ ಇದರಲ್ಲಿ ಅನುಕೂಲ ಏನು ಅಂತ ಅವ್ರು ಹೇಳ್ತಾ ಇದಾರಲ್ಲ ಪಂಚಾಯತ್ ಏನಾಗುತ್ತೆ ಎಲೆಕ್ಟೆಡ್ ಬಾಡಿ ಇರ್ತಾರೆ ಅಲ್ವಾ
ನೀವ್ ಮೆಂಬರ್ಸ್ ಎಲ್ಲ ಓಟ್ ನೀವ್ ಜನಗಳು ಓಟ್ ಹಾಕಿದೀರಿ, ಅವ್ರಿಗೆ ವಿನ್ ಮಾಡಿಸಿದೀರಿ, ಆವಾಗ ಅವರು ಅವ್ರು ಡಿಸೈಡ್ ಮಾಡ್ತಾರೆ. ನೀವು ಡಿಸೈಡ್ ಮಾಡ್ಲಿಕ್ಕೆ ಇಲ್ಲಲ್ಲ, ಅವ್ರು ಏನ್ ಡಿಸೈಡ್ ಮಾಡ್ತಾರೆ ನೀವು ಅದ ಫಲ ಬರ್ಬೇಕು. ಇದು ಹಾಗಲ್ಲ, ಇದು ನಿಮ್ ಕೈಲೇ ಇದೆ, ನೀವು ಡಿಸೈಡ್ ಮಾಡಿ. ನೀವು ಆ ಊರಿಗೆ ಸ್ಕೂಲ್ ಬೇಕಾ, ಪೆಟ್ರೋಲ್ ಬ್ಯಾಂಕ್ ಬೇಕಾ, ಫ್ಯಾಕ್ಟ್ರಿ ಬೇಕಾ, ಏನ್ ಬೇಕಾದ್ರೆ ಮಾಡ್ಕೋಬಹುದು. ಅದು ಪಂಚಾಯತಿಯಲ್ಲಿ ಮಾಡ್ಲಿಕ್ಕೆ ಆಗಲ್ಲಲ್ಲ. ಅವ್ರನ್ನ ನೀವು ಇಲ್ಲಿ ಹಾಕೊಂಡ್ರೆ ಮತ್ತೆ ನೀವು ನೀವು ನಿಮ್ ದೊಡ್ಡ ತಲೆನೋವು ಇನ್ನೊಂದು ತಲೆನೋವಲ್ಲಿ ಸಿಕ್ಕಾಕೋತೀರಿ, ನೀವು ಇಂಪ್ರೂವ್ ಆಗಲ್ಲ. ಇದ್ರ ಉದ್ದೇಶ ಎಲ್ ಈಗ ಕೇಂದ್ರ ಸರ್ಕಾರ ಅಷ್ಟು ಡಿಪಾರ್ಟ್ಮೆಂಟ್ ಮಾಡಿದ್ದೆ ಅದಕ್ಕೆ ನೋಡಿ, ಅವ್ರು ಹೇಳಿದ್ರಲ್ಲ ಒಂದ್ ಎಕರೆ ಎರಡ್ ಎಕರೆ ಜಾಗದಲ್ಲಿ 40,000 ರೂಪಾಯಿ ಇನ್ಕಮ್ ಬರೋತರದ್ದು ಟ್ರೈನಿಂಗ್ ಕೊಟ್ಟು ಅದನ್ನ ಬೆಳೆಸಿ ತಗೊಂಡು ಸೇಲ್ ಮಾಡಿ ನಿಮ್ ದುಡ್ಡು ಕೊಡ್ತಾರೆ. ಅಂತದ್ದು ಮಾಡ್ತಾ ಇದಾರೆ ಸರ್ಕಾರ. ಈಗ ನಿಮಗೋಸ್ಕರ ಇಷ್ಟು ಕಷ್ಟಪಡ್ತಾ ಇದಾರೆ. ನೀವು ಅದನ್ನೆಲ್ಲ ಮಿಕ್ಸ್ ಮಾಡಿ ತಲೆನೋವು ಮಾಡ್ಕೊಂಡು ನಡೆದಿತ್ತರ ಮಾಡಕ್ ಹೋಗ್ಬೇಡಿ ಅಂತ. ಸರಿ ಸರಿ. ಮತ್ತೆ ಇನ್ನೊಂದು, ಈಗ ನಮ್ ಈಗ ಈಗ ಎಂ ಡಿ ಸಿ ಸಿ ಬ್ಯಾಂಕ್ ಇದೆಯಲ್ಲ, ಆತರ ನಮ್ದೇನಾದ್ರು ಸಣ್ಣದಾಗಿ ಒಂದು ಫೈನಾನ್ಸ್ ರೀತಿ ಇದ್ ಮಾಡಬಹುದಾ, ಬ್ಯಾಂಕ್ ಟೈಪ್ ಮಾಡಬಹುದಾ? ಬ್ಯಾಂಕ್ ಅದ ಅದನ್ನ ಕೇಳ್ತೀವಿ ಸುಮಿತ್ ಜಿ. ಆಗಿ ಏನೋ ಬರ್ತಾರೆ ಪೂಚ್ ರೇತೆ ಅಭಿ ಹಮಾರ 500 ಬ್ಯಾಂಕ್ ಹೋಗೆ, ಕೋಪರೇಟಿವ್ ಸೊಸೈಟಿ ಹೋಗೆ, ಹಮ್ ಲೆಂಡಿಂಗ್ ಕರ್ ಸಕ್ತೆ, ಲೆಂಡಿಂಗ್ ಲೋನ್ ಲೇನೆ ಕಾ, ಅವ್ರ ಅಕೌಂಟ್ ಓಪನ್ ಕರ್ನೆ ಕಾ, ಕರ್ಕೆ ಹಮ್ ಹಮ್ ಬಿ ದೂಸರ ಬ್ಯಾಂಕ್ ಜೈಸಾ ಎ ಟಿ ಎಂ ಬಿ ಟಿ ಎಂ ಬನಾ ಕೆ ಐಸಾ ಮಾಡೆಲ್ ಬನಾ ಸಕ್ತೆ ಕೆ मॉडल हम कर सकते हैं. मॉडल देखिए, अभी एक बार जब हमारा काम शुरू हो जाएगा, हमारा थ्रिफ्ट एंड क्रेडिट तो इसका एक पार्ट ऑफ ऑब्जेक्टिव है ही. म्यूट और हमारा जो पर्पस था, सपोज 500 कॉपरेटिव बन जाता है तो वील आल्सो रजिस्टर वन एक मल्टी स्टेट मल्टीपर्पज कॉपरेटिव सोसाइटी, जहाँ पे जो हमारे जो नेटवर्क है 4-5 स्टेट में, उनको सबको हम उसमें मेंबर बना सकते हैं. और उसका सपोज जैसे हमको एक्सपोर्ट लाइसेंस लेना है, उनके प्रोडक्ट्स को हमको एक्सपोर्ट करना है, तो वो सब वो जो मल्टी स्टेट जो बॉडी है उसको हम वो लाइसेंस देके उसको एक हम एपेक्स ऑर्गेनाइजेशन के रूप में इस्तेमाल कर सकते हैं. नहीं, लोन लोन दे लोन लेंडिंग लेंडिंग वो बता रहे थे. अभी हमारा कोऑपरेटिव सोसाइटी अभी बहुत सारे गाँव में है, ऐसे ही पब्लिक को मेंबर को लोन देने का.